ಸೈರಿಸ್, ಅಮ್ಮಂಗೇನೂ ಆಗಿಲ್ಲ. ಹಾಯ್ ಪ್ರೀತು, ಎದ್ದು ಬಿಟ್ಟ? ನಾನು ಕಾನ್ಫರೆನ್ಸ್ ಹಾಲ್ಗೆ ಬಂದಿದ್ದೀನಿ, ಇನ್ನೊಂದು ಸ್ವಲ್ಪತ್ತಲ್ಲಿ ಮೀಟಿಂಗ್ ಶುರುವಾಗುತ್ತೆ. ಇವತ್ತು ನಮ್ಮ ಫಸ್ಟ್ ಇಯರ್ ಆ್ಯನಿವರ್ಸರಿ, ನಿನ್ನ ಜೊತೆ ಇಲ್ಲದೇ ಇರೋದು. ಎನಿವೇಸ್, ಐ ಮಿಸ್ ಯು ಸೋ ಮಚ್. ನಾನು ನಾಳೆಗೆ ಬಂದ್ಬಿಡ್ತೀನಿ. ನಿನಗೇನಾದರೂ ಒಬ್ಬಳೇ ಇರೋಕ್ಕೆ ಭಯ ಆದರೆ ಭಾವನಾ ಅಥವಾ ಅಭಿನಾ ಮನೆಗೆ ಬರಕ್ಕೆ ಹೇಳು. ಆಮೇಲೆ ಮರೀದೇನೆ ಟ್ಯಾಬ್ಲೆಟ್ ತಗೋ, ಊಟ ಮಾಡು, ಚೆನ್ನಾಗಿ ರೆಸ್ಟ್ ತಗೋ, ಬೇಡದೆ ಇರೋದೆಲ್ಲ ಯೋಚನೆ ಮಾಡಬೇಡ. ಆಮೇಲೆ ಪಾಪುನ ಗಲಾಟೆ ಮಾಡದೆ ಆರಾಮಾಗಿರಕ್ಕೆ ಹೇಳು. ಅಪ್ಪ ಬಂದು ಕತೆ ಹೇಳ್ತಾರೆ ಅಂತ ಹೇಳ್ಬಿಡು. ಓಕೆ, ಇವತ್ತು 3:30 ಚೆಕಪ್ ಇದೆ ತಾನೆ? ಮರಿತೇನೆ ಹೋಗು, ಹುಷಾರಾಗಿ ಡ್ರೈವ್ ಮಾಡು ಪ್ರೀತು. ಓಕೆ, ಹೇ, ಐ ಮಿಸ್ ಯು. ಶ್ರುತಿ, ಬಾಯಿಲ್ಲಿ. ಡಾಕ್ಟರ್ ಏನ್ ಹೇಳಿದ್ರು? ನಾರ್ಮಲ್ ಅಂತ ಹೇಳಿದ್ರು. ತುಂಬಾ ಕೋಲ್ಡ್ ಆಗಿರೋ ಸಮುದ್ರದ ಪಕ್ಕದಲ್ಲಿ ಎಷ್ಟೊಂದು ಪೆಂಗ್ವಿನ್ಸ್ ಇದ್ವಂತೆ. ಅದರಲ್ಲಿ ಒಂದು ಪೆಂಗ್ವಿನ್ ಮಾತ್ರ ಫ್ಯಾಮಿಲಿ ಫ್ರೆಂಡ್ಸ್ ಅಂತ ಜಾಲಿ ಆಗಿತ್ತಂತೆ. ಅದ್ರ ಲೈಫ್ ಅಲ್ಲಿ ಮುದ್ದಾಗಿರೋ ಒಂದು ಪುಟ್ಟ ಪೆಂಗ್ವಿನ್ ಬಂತಂತೆ. ಅಮ್ಮ ಪೆಂಗ್ವಿನ್ ಆ ಪುಟ್ಟ ಪೆಂಗ್ವಿನ್ ಅದ್ರ ಲೋಕ ಅನ್ಕೊಂಡು ಹ್ಯಾಪಿ ಆಗಿತ್ತಂತೆ. ಒಂದಿನ ಪುಟ್ಟ ಪೆಂಗ್ವಿನ್ಗೆ ಊಟ ತಗೊಂಬರಕ್ಕೆ ಅಂತ ತುಂಬಾ ದೂರ ಹೋಗಿ ಎಷ್ಟೊಂದು ಮೀನ್ ಹಿಡಿತಂತೆ. ಅದಾದ್ಮೇಲೆ ಬೇಗ ಬೇಗ ತಗೊಂಡ್ ಬರ್ಬೇಕಾದ್ರೆ ಜೋರಾಗಿ ಮಳೆ ಗುಡುಗು ಸಿಡ್ಲು ಬಂದು ಅಮ್ಮ ಅದ್ರಲ್ಲಿ ಸಿಕ್ಕಾಕೊಂಡು ತುಂಬಾ ಪೆಟ್ಟಾಗಿತ್ತಂತೆ. ಆದ್ರೂ ಮಗು ಸಂತೋಷಕ್ಕೋಸ್ಕರ ವಾಪಸ್ ಬಂದು ನೋಡ್ದಾಗ ಆ ಪುಟ್ಟ ಪೆಂಗ್ವಿನ್ ಒಬ್ನೇ ದೂರದಲ್ಲಿ ಸಮುದ್ರದ ಹತ್ರ ಕುತ್ಕೊಂಡು ಬೇಜಾರಲ್ಲಿ ಅಳ್ತಿತ್ತಂತೆ. ಅಮ್ಮಂಗೆ ಭಯ ಆಯ್ತು. ಆ ಪುಟ್ಟ ಪೆಂಗ್ವಿನ್ ಅಲ್ಯಾಕ್ ಹೋಯ್ತು ಅಂತ ಅಮ್ಮಂಗೆ ಗೊತ್ತಾಗ್ಲೇ ಇಲ್ಲ. ಆ ಪುಟ್ಟ ಪೆಂಗ್ವಿನ್ ಕಾಪಾಡೋದಕ್ಕೋಸ್ಕರ ಕಾಯನು ಲೆಕ್ಕದೆ ಸಮುದ್ರಕ್ಕೆ ಹೋಯ್ತು. ಅಲ್ಲಿ ಮೀನು ಮೊಸಳೆ ತಿಮಿಂಗ್ಲ ಎಲ್ಲ ತಿನ್ನ ಕಾಯ್ತಿತ್ತು ಅಂತ ಅಮ್ಮಂಗ್ ಗೊತ್ತೇ ಇಲ್ಲ. ಇರು ಅಜ್ಜು, ಈಗ್ಲೇ ಬರ್ತೀನಿ. ಏನ್ ರಘು? ಭಾವನಾ, ಭಾವನಾ ಪೇರೆಂಟ್. ಮಧ್ಯಾಹ್ನ ಮಲ್ಗಿದ್ರು ಅಷ್ಟೇ ಹಾರ್ಟ್ ಅಟ್ಯಾಕ್. ಒಳಗಡೆ ಬಾ. ನೋಡಿ, ಅಯ್ಯೋ, ಈಗ ನಾನು ಹೇಗ್ ಮಾಡ್ಲಿ? ನಾನು ನಿನ್ನ ಈಗ ನೋಡ್ತೀನಿ ಅಂತ ಅಂದ್ಕೊಂಡೇ ಇರ್ಲಿಲ್ಲ.
ನಾವೆಲ್ಲ ನಿನ್ ಜೊತೆನೆ ಇದೀವಿ, ಒಂಟಿಯಾಗಿದ್ಯಾ ಅಂತ ಫೀಲ್ ಮಾಡ್ಕೋಬೇಡ. ನಿಮ್ಮಮ್ಮಂಗೆ ನೀನೇ ಧೈರ್ಯ ಹೇಳಬೇಕು. ಭಾವನಾ, ಭಾವನಾ, ಅವಳಿಗೊಂದು ಸ್ವಲ್ಪ ಒಬ್ಳಿಗೆ ಬಿಟ್ಬಿಡು. ಅಜಯ್ ಎಲ್ಲಿ? ಕದಿರ್ ಜೊತೆ ಇದ್ದಾನೆ. ಕದಿರ್, ಅಜಯ್ ಅಲ್ಲಿದಾನ? ಅಜಯ್ ಅಲ್ಲಿದಾನ? ನಿನ್ ಜೊತೆ ತಾನೆ ಒಳಗಡೆ ಬಂದ. ಏನ್ ಹೇಳ್ತಿದ್ಯಾ, ಅಲ್ಲಿ ತಾನೆ ಅಜಯ್? ಈಗಷ್ಟೇ ನಿನ್ ಜೊತೆ ಒಳಗಡೆ ಬಂದ. ರಘು, ಅಜಯ್ ಅಲ್ಲಿ. ಸಾವಿನ ಎಲ್ರಿಗೂ ಡಿಸ್ಟರ್ಬ್ ಆಗಬೇಡ. ರಘು, ಅಜಯ್, ಸಾರಿ ಸಾರಿ. ಅಜಯ್, ಏನಾಯ್ತು? ಇಲ್ಲ, ಅಜಯ್ ಅಜಯ್ ಕಾಣಿಸ್ತಿಲ್ಲ. ಎಲ್ಲ ಕಡೆ ನೋಡಿದೆ ನಾನು, ಕಾಣ್ತಿಲ್ಲ. ಅಜಯ್ ಕಾಣಿಸ್ತಿಲ್ಲ. ಸರಿ ಸರಿ, ಎಲ್ಲೂ ಹೋಗಿರಲ್ಲ. ಟೆನ್ಷನ್ ತಗೋಬೇಡ, ಕೂಲ್ ಕೂಲ್ ರಿಲ್ಯಾಕ್ಸ್. ಏನಾಯ್ತಪ್ಪ? ಇವ್ರ ಮಗ ಇಲ್ಲಿದ್ದ ಕಾಣ್ತಾ ಇಲ್ಲ. ನೋಡಿದ್ರ ಮಗು ಕಾಣಿಸ್ತಾ ಸರ್? ನೀವು ಆ ಕಡೆ ನೋಡ್ತೀರಾ, ಆ ಕಡೆ ನೋಡ್ತೀರಾ? ಸಿಕ್ಕಿದ್ರೆ ನನಗೆ ಕೂಗಿ ಸರ್. ಓಕೆ ಸರ್. ಎಲ್ಲಿ? ಕೆಳಗಡೆ ಇಲ್ಲ. ಅಭಿ, ಅಲ್ಲೊಂಚೂರು ನೋಡು. ಅಯ್ಯೋ, ಏನಾಯ್ತಪ್ಪ? ಏನಾಯ್ತಂತೆ? ಅಯ್ಯಯ್ಯೋ ಪಾಪ, ಎಲ್ಲೋಯ್ತಂತೆ? ಮಗು ಕಾಣಿಸ್ತಾ ಇಲ್ವಾ? ಅಯ್ಯೋ, ಏನಾಯ್ತು ಭಾವನ? ಅಜ್ಜು ಕಾಣಿಸ್ತಿಲ್ವೇ? ಏನಾಗಲ್ಲ, ನಾನು ನೋಡ್ತೇನೆ. ಅಯ್ಯೋ, ಅವನು ಎಷ್ಟು ಹುಡುಕಿದ್ರು ಕಾಣಿಸ್ತಿಲ್ಲ ರಘು. ಕಾಣಿಸ್ತಿಲ್ಲ ಅನ್ಬೇಡ, ನೀನು ಅವನು ನೋಡ್ಕೊಂಡಿಲ್ಲ ಅನ್ನು, ನೀನೇ ಇದಕ್ಕೆ ಕಾರಣ. ಅವನೇನಾದ್ರೂ ಸಿಗ್ಬಾರ್ದು. ಹಿಂದೆನೂ ನೋಡಿದೆ, ಅಲ್ಲೂ ಇಲ್ಲ. ಅಲ್ಲಿಲ್ವಾ? ಒಳಗಡೆನೂ ಇಲ್ಲ. ಅಜ್ಜು, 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 ಸಾರಿ ಅಜ್ಜು. ಅಮ್ಮ ನಿನ್ನ ಎಲ್ಲೂ ಬಿಟ್ಟು ಹೋಗಲ್ಲ, ಎಲ್ಲೂ ಹೋಗಲ್ಲ. ಪ್ರೀತಮ್, ಪ್ರೀತಮ್, ನೆಕ್ಸ್ಟ್ ನೀವೇ. ಬರಬಾರ್ದು, ಇಲ್ಲೆಲ್ಲ ಭೂತಗಳಿರುತ್ತೆ, ಅದೆಲ್ಲ ನಿನ್ನ ಕಚ್ಚಿಬಿಡುತ್ತೆ, ಸರಿನಾ? ನೀವು ಆ ಕಡೆ ಹೋಗ್ಬೇಡಿ. ಹಾ, ಹಾ.
ಹಾರ್ಟ್ ಬೀಟ್ ಇದೆ ಆದ್ರೆ ಮೂಮೆಂಟ್ಸ್ ಇಲ್ಲ. ಏನಾದ್ರೂ ಪ್ರಾಬ್ಲಮ್? ಬೇಬಿ ವೇಕ್, ಬೇಬಿ ನೋಡಿಲಿ, ವೇಕ್ ಬೇಬಿ. ಪಾಪು ತುಂಬಾ ಹೆದರ್ಕೊಂಡಿದೆ ಮಾ, ಆ ಕಡೆ ಎಲ್ಲ ಹೋಗ್ಬಾರ್ದು ಅಂತ ಗೊತ್ತಿಲ್ವಾ? ನೀನ್ ಯಾಕೆ ಆ ಕಡೆ ಹೋದೆ? ಅದಲ್ಲಿದೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಮತ್ತೆ ಈ ರೀತಿ ಏನಾದ್ರೂ ಬಿ ಪಿ ಜಾಸ್ತಿ ಆದ್ರೆ ಮಗುಗೆ ಆಕ್ಸಿಜನ್ ಸಪ್ಲೈ ಕಟ್ಟಾಗತ್ತೆ, ನಿನ್ ಜೀವಕ್ಕೂ ಅದು ಅಪಾಯನೇ. ಡಾಕ್ಟರ್, ನನಗೇನಾದ್ರೂ ಪರವಾಗಿಲ್ಲ, ಆದ್ರೆ ನನ್ ಮಗುಗೆ ಏನೂ ಆಗ್ಬಾರ್ದು. ಪ್ರೀತಮ್, ಡೆಲಿವರಿ ಆಗೋ ತನಕ ಎರಡು ಜೀವನ ಒಂದೇನಮ್ಮ. ಎನಿವೇಸ್, ಇನ್ ಎರಡು ತಿಂಗಳು ಸ್ವಲ್ಪ ಹುಷಾರಾಗಿರು. ಹ್ಮ್ ಡಾಕ್ಟರ್, ಗೌತಮಗ್ ಗೊತ್ತಾಗದ್ ಬೇಡ, ಸುಮ್ಮನೆ ಭಯ ಪಟ್ಕೋತಾನೆ. ಸಾರಿ ಮಾ, ನಾನಾಗ್ಲೇ ಅವನ್ಗೆ ಇನ್ಫಾರ್ಮ್ ಮಾಡಿದ್ದೀನಿ. ಪ್ರೀತಮ್, ಈ ಮಗು ನಿನ್ ಲೈಫಲ್ಲಿ ಎಷ್ಟು ಮುಖ್ಯ ಅಂತ ನನಗೆ ಚೆನ್ನಾಗಿ ಗೊತ್ತು. ಪರ್ಸ್ನಲ್ ಆಗಿ ಹೇಳ್ತಾ ಇದ್ದೀನಿ, ಹಳೆ ನೆನಪುಗಳಿಗೆ ಸಂಬಂಧಪಟ್ಟಿರೋ ಎಲ್ಲ ವಿಷಯನೂ ಅವಾಯ್ಡ್ ಮಾಡು, ಮುಖ್ಯವಾಗಿ ಆ ಲೇಕ್ ಕಡೆ ಹೋಗ್ಬೇಡ. ಹಾಯ್ ಪವಿ. ಆಚೆ ನನ್ ಜೊತೆ ಆಡಲ್ವಂತೆ. ಅಚ್ಚುಚ್ಚು,
ನಾನು ಅಜಯ್ ಹತ್ರ ಹೇಳಿ ಎಕ್ಸ್ಟ್ರಾ 2 hours ನಿನ್ನ ಹತ್ರ ಆಟಾಡಕ್ ಹೇಳ್ತೀನಿ. ಓಕೆ ಆಂಟಿ? ಯಾಕಮ್ಮ? ಆ ಕಾಡಲ್ಲಿ ಒಂದು ವಿಷಲ್ ಶಬ್ದ ಕೇಳಿಸ್ತು, ಅದನ್ ಕೇಳಿ ಅವನ ಹಾಗೆ ಹೋಗ್ಬಿಟ್ಟ ಆಂಟಿ. ಯಾವಾಗ? ಆಗ್ಲೇ. ಅಲ್ಲಿ ಯಾರಿದ್ದಾರೆ? ಚಾರ್ಲಿ ಚಾಪ್ಲಿನ್ ಅಂಕಲ್ ಕೊಡೆ ಇಟ್ಕೊಂಡು ನಿಂತಿದ್ರು ಆಂಟಿ. ಆಗ ಅಜಯ್ ಬಂದೇ ಇಲ್ಲ. ಅಜಯ್! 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 ನಡೆದ ಘಟನೆನ ಮತ್ತೆ ಮತ್ತೆ ನೆನೆಸ್ಕೊಳ್ಳೋದ್ರಿಂದ ಅವ್ರಿಗೆ ಭಯ ಜಾಸ್ತಿ ಆಗುತ್ತೆ. ಅಂದ್ರೆ ಹೊರಗಡೆ ಎಲ್ಲೂ ಹೋಗಂಗಿಲ್ವ ಡಾಕ್ಟರ್? ಅವ್ರೆಲ್ಲಿಗ್ ಬೇಕಾದ್ರು ಹೋಗ್ಬೋದು ಬರ್ಬೋದು, ಟ್ರೀಟ್ಮೆಂಟ್ ಏನಾದ್ರೂ ಅವಶ್ಯಕತೆ ಇಲ್ಲ. ನಡೆದಿದ್ದನ್ನ ಯಾವ್ದನ್ನು ಯೋಚನೆ ಮಾಡದೆ ಇದ್ರೆ ಶಿ ವಿಲ್ ಬಿ ಆಲ್ ರೈಟ್. ಅಜಯ್ ಬಗ್ಗೆ ಏನಾದ್ರೂ ಗೊತ್ತಾಯ್ತಾ? ನಾವು ಹುಡುಕ್ತಾನೆ ಇದೀವಿ. 1 ವರ್ಷ ಆಯ್ತು ಸರ್. ಪಾಪ ಸರ್, ಬೆಳಗ್ಗೆ ಎದ್ದ ತಕ್ಷಣ ನನ್ನೇ ಕೇಳೋದು. ಸ್ವಲ್ಪ ಹಸ್ವಾದ್ರೂ ಅಳ್ತಾನೆ, ಎಲ್ಲಿದ್ದಾನೋ, ಏನ್ ಮಾಡ್ತಿರ್ತಾನೋ ಸರ್. Thank you.
ಜಾಗದಲ್ಲಿ ನಾನಿದ್ದಿದ್ರು ನನಗೂ ಸಾಯ್ಬೇಕನ್ನಿಸ್ತಿತ್ತು. ಆದ್ರೆ ಈ ಕಷ್ಟ ನಾನು ಎದುರಿಸಿದ್ರೆ ಮುಂದೆ ನಿನಗೊಂದು ಸರ್ಪ್ರೈಸ್ ಕಾದಿರುತ್ತೆ. ಅದಕ್ಕೋಸ್ಕರ ಆದರೂ ನೀನಿರಬೇಕು. ಅಮ್ಮ ಅಪ್ಪ ಹೋದಾಗಲೂ ನೀನು ಇಷ್ಟು ಟೆನ್ಷನ್ ಮಾಡ್ಕೊಂಡಿದ್ದನ್ನ ನಾನು ನೋಡೇ ಇರಲಿಲ್ಲ. ಪ್ರೀತಮ್ ಥರ ಓದಬೇಕು, ಪ್ರೀತಮ್ ಥರ ಡ್ರೆಸ್ ಮಾಡಬೇಕು, ಎಲ್ಲರೂ ಪ್ರೀತಮ್ ಪ್ರೀತಮ್ ಅಂತ ತಾನೇ ಅಂತಿದ್ರು. ಯಾಕೆ ಹೀಗಾಗಿದ್ಯಾ ನೀನು? ಇಲ್ಲಿ ಯಾರಿಗೆ ಪ್ರಾಬ್ಲಮ್ ಇಲ್ಲ. ಭಾವನಾ ಕಾಲೇಜಲ್ಲಿ ಒಂದು ಹುಡುಗನ ಲವ್ ಮಾಡ್ತಿದ್ಲು, ಅವನು ಬೇರೆಯವಳನ್ನ ಇಷ್ಟಪಡ್ತಾ ಇದ್ದೀನಿ ಅಂತ ಕೂಲಾಗಿ ಹೇಳ್ಬಿಟ್ಟೋದ. ಅಷ್ಟಕ್ಕೆ ಅವಳ ಲೈಫ್ ಮುಗೀತಾ? ಅವಳಿಗೆ ಚೆನ್ನಾಗಿಲ್ವಾ? 7 ವರ್ಷದಿಂದ ನನಗೂ ಕಾದಿರ್ಗೂ ಮಕ್ಕಳೇ ಇಲ್ಲ. ನಾವು ನಂಬಿಕೆಯಿಂದ ಬಾಳ್ತಾ ಇಲ್ವಾ? ಇಲ್ಲಿ ನೋಡು, ಇದೆಲ್ಲ ಮುಖ್ಯ. ಇನ್ನು ಮುಂದೆ ಬದುಕೋದೇ ಮುಖ್ಯ. ಮತ್ತೆ ಬರ್ತಾನೆ? ಗೊತ್ತಾಗ್ಲಿಲ್ಲ ಸರ್, ಆಂಬ್ಯುಲೆನ್ಸ್ ಕಾಲ್ ಮಾಡ್ತೀನಿ. ಅವನ್ನ ನಾನು ನೋಡ್ದೆ. ಯಾರನ್ನು ನೋಡಿದ್ರಿ? ಕಾಣಿಸ್ದೆ, ಮಿಸ್ ಆಗಿದ್ದ ಮಗುನು ಕೂಡ ಇಲ್ಲೇ ನೋಡ್ದೆ. ಮಿಸ್ ಆಗಿದ್ದ ಸರ್, ಯಾವ ಮಗು ಸರ್? ಯಾವ ಮಗು ಸರ್? ಸರ್ ಫೋಟೋ ಇದೆ.
ಏನ್ ಗಾಬರಿ ಮಾಡ್ಕೋಬೇಡ ಸರ್, ನೀರಿಗೆ ಸಕ್ಕರೆ ಹಾಕೊಡಿ ಸರ್ ಇವ್ರಿಗೆ. ಗಾಡಿ ತೆಗಿಯೋ, ನೀವ್ ಇಲ್ಲೇ ಇರಿ, ನಾನು ಏನಂತ ನೋಡ್ಕೊಂಡ್ ಬರ್ತೀನಿ. ಚುಳೆಯಲ್ಲಿ ನಿಂತ್ಕೊಂಬಿಡಮ್ಮ, ಬಾಮ್ಮ ಒಳಗೋ. ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ಬೇಕು. ಹೇಳಿ ಪ್ರೀತಮ್. ಸರ್, ಲೇಖ್ ಹತ್ರ ಒಬ್ಬ ಮಗು ನೋಡ್ದೆ ಅಂತ ಹೇಳ್ದ. ಯಾವ ಮಗುನ? ಹೇಳೋ ಮುಂಚೆ ಹೊಡೆದು ಎಳ್ಕೊಂಡು ಹೋದ. ಖಂಡಿತ ಅದು ಅಜಯ್ ಸರ್. ಪ್ಲೀಸ್ ಸರ್, ಪ್ರೀತಮ್ ಬೇಗ ಏನಾದ್ರೂ ಮಾಡಿ ಸರ್. ಪ್ಲೀಸ್ ಸರ್, ಪ್ರೀತಮ್ ಕಾರ್ ತೆಗಿರಿ. ಪ್ಲೀಸ್ ಪ್ಲೀಸ್, ಖಂಡಿತ ಅಜಯ್ ಕಿಡ್ನಾಪ್ ಆಗಿದ್ದಾರೆ. ಅಲ್ಲಿ ಬಂದಿರೋನೆ ಅಜಯ್ನ ಕಿಡ್ನಾಪ್ ಮಾಡಿರೋದು. ಅದು ಅಜಯ್ ಆಗಿರಲ್ಲ ಪ್ರೀತಮ್. ಇಲ್ಲ ಸರ್, ಅವ್ರು ಹೇಳಿದ್ರು ಪ್ರೀತಮ್ ನೋಡ್ದೆ ಅಂತ ಹೇಳಿದ್ರು. ಪ್ರೀತಮ್, ಅದು ಅಜಯ್. ಅದು ಅಜಯ್ ಅಲ್ಲ, ಊರಲ್ಲಿ ನನ್ನ ಮಗು ಕೂಡ ಕಾಣಿಸ್ತಾ ಇಲ್ಲ. ನೀವ್ ಅಲ್ಲೇ ಇರಿ, ನಾನು ಬರ್ತಾ ಇದ್ದೀನಿ. ಇಷ್ಟೊತ್ತಲ್ಲಿ ಅಲ್ಲೆಲ್ಲ ಯಾಕಮ್ಮ ಒಬ್ಳೇ ಹೋಗ್ತೀಯಾ? ಯಾರು ಮಿಸ್ ಆಗಿರೋದು? ಅಂಜನಾ ಅಂತ 8 ವರ್ಷದ ಮಗು. ಸಾಯಂಕಾಲ 6 ಗಂಟೆಯಿಂದ ಹುಡುಕ್ತಾ ಇದ್ದೀವಿ. 6 ವರ್ಷದಲ್ಲಿ ಇದು 6ನೇ ಮಗು. ನಿಜವಾಗ್ಲೂ ಇದು ಮಿಸ್ಸಿಂಗಾ ಇಲ್ಲ ಕಿಡ್ನ್ಯಾಪಾ ಒಂದೂ ಗೊತ್ತಾಗ್ತಾಯಿಲ್ಲ. ಈ ಮಗು ಆದರೂ ಸಿಕ್ಕಿದ್ರೆ ಸಾಕು, ಸಾರಿಗೆ ಬಂದ್ಬಿಡ್ತಾರೆ. ಯಾವುದಕ್ಕೂ ಭಯ ಪಡ್ಬೇಡಮ್ಮ. ಮತ್ತೆ ಲೇಕ್ ಕಡೆ ಹೋಗ್ತಿದ್ದಾರೆ ಸರ್. ಗೌತಮ್ ಬಂದಿದ್ದೀನಿ.
ಅಜಯ್ ಸಿಗ್ತಾನೆ. ಕೇಳು, ಆಟ ಮಾಡ್ಬೇಡ, ನೀನ್ ಚೆಕ್ ಪೋಸ್ಟ್ ಹತ್ರ ಹೇಳು. ಇಲ್ಲ ಗೌತಮ್, ಕನ್ಫರ್ಮ್ ಆಗಿ ಅವನೇ ಅಜಯ್. ಆ ಮಾಡು. ಏನು ರೆಸ್ಪಾಂಡ್ ಮಾಡ್ತಿಲ್ವಾ? ಇಲ್ಲ ಡಾಕ್ಟರ್. ಓಕೆ. ಸೋ ಹ್ಯಾಪಿ ಕಣೆ. ಅಜಯ್ ಹೇಗಿದ್ಯಾ? ಅಜಯ್ ನಾನು ಜ್ಞಾಪಕ ಇದ್ದೀನಾ? ಅವನಿಗೆ ಟಚ್ ಡಿಸ್ಕಂಫರ್ಟ್ ಇದೆ, ನರ್ಸಸ್ ಯಾರಿಗೂ ಮುಟ್ಟೋದಕ್ಕೆ ಬಿಟ್ಟಿಲ್ಲ. ಹಿ ಈಸ್ ವೆರಿ ಡಿಸ್ಟರ್ಬ್ಡ್. ಐ ಹ್ಯಾವ್ ಗಾನ್ ಥ್ರೂ ಆಲ್ ದ ರಿಪೋರ್ಟ್ಸ್. ಲಾಸ್ಟ್ 18 ಅವರ್ಸ್ ಇಂದ ಅಬ್ಸರ್ವೇಷನ್ನಲ್ಲೇ ಇದ್ದಾನೆ, ಆದರೆ ಇಷ್ಟೊತ್ತಾದರೂ ಒಂದು ಮಾತು ಕೂಡ ಆಡಿಲ್ಲ. ನರ್ಸ್. ಎಸ್ ಡಾಕ್ಟರ್. ಪೊಲೀಸ್ ಕೊಡಬೇಕಾಗಿರೋ ಎಲ್ಲ ರಿಪೋರ್ಟ್ಸ್ ರೆಡಿ ಮಾಡಿ. ಅಜಯ್ ಏನಾದರೂ ಹೇಳದ್ನಾ? ಅಂಜನಾ ಅವರ ಅಮ್ಮ. ಡಾಕ್ಟರ್ ಚೆಕ್ ಮಾಡ್ತಿದ್ದಾರೆ. ಅಜಯ್ ಹತ್ರ ನನ್ನ ಮಗಳನ್ನ ಅವ್ನು ನೋಡಿದ್ನ ಅಂತ ಕೇಳ್ಬಿಟ್ಟು ಹೇಳ್ತೀರಾ? ಅಮ್ಮ, ನಾವು ವಿಚಾರಣೆ ಮಾಡ್ತಾ ಇದ್ದೀವಿ, ನೀವು ಸ್ವಲ್ಪ ಧೈರ್ಯವಾಗಿರಿ. ಇಲ್ಲ ಸರ್, ತುಂಬ ಚಿಕ್ಕ ಹುಡುಗಿಯವಳು, ಹಸಿವು ಕೂಡ ತಡ್ಕೊಳ್ಳಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ನನ್ನೇ ಕೇಳೋದು, ಸ್ವಲ್ಪ ಹಸಿವಾದ್ರೂ ಅಳ್ತಾನೆ. ನಿಮ್ಮ ಮಗಳು ಖಂಡಿತವಾಗ್ಲೂ ಸಿಗ್ತಾಳೆ. ಒಂದ್ ನಿಮಿಷ, ಇವಳು ನನ್ನ ಮಗಳು. ಕಾಣಿಯಾದಾಗ ಅವಳು ಇದೇ ಡ್ರೆಸ್ಸೇ ಹಾಕೊಂಡಿದ್ಲು. ಅವಳು ಎಲ್ಲಿದ್ದಾಳೆ ಅಂತ ಪ್ಲೀಸ್ ಕೇಳ್ಬಿಟ್ಟು ಹೇಳಿ. ಅವಳು ಖಂಡಿತ ಸಿಗ್ತಾಳೆ ಅನ್ನೋ ನಂಬಿಕೆ ನನಗೆ. ಕಳೆದೋದ ಮಕ್ಕಳೆಲ್ಲ ಮತ್ತೆ ಸಿಗೋದು ವರ. ನೆನ್ನೆ ನೀನು ನನ್ನ ಮಾತು ಕೇಳಿದೆ ಆ ಲೇಖ ಹತ್ರ ಹೋಗಿದ್ದಕ್ಕೆ ಮೊದಲನೇ ಸಲ ನಿನ್ನ ಮೇಲೆ ನನಗೆ ಕೋಪ ಬಂತು. ಅಲ್ಲಿ ಇಷ್ಟು ವರ್ಷ ನೀನು ಹುಡುಕ್ತಿದ್ದ ಆನ್ಸರ್ ನಿಂಗೆ ಸಿಕ್ಕಾಗ ನಿನ್ನ ನಂಬಿಕೆ ಮಾತ್ರನೇ ನನಗೆ ಕಾಣಿಸಿದ್ದು.
ಮನಸ್ಸು ತುಂಬ ಸಂತೋಷವಾಗಿದೆ ಪ್ರೀತಮ್. ಅಜಯ್ ಅಪ್ಪ ಅಮ್ಮ ಇಬ್ಬರಿಗೂ ಇನ್ಫಾರ್ಮ್ ಮಾಡಲೇಬೇಕಾಗಿತ್ತು. ಅಜಯ್, ಹ್ಮ್, ಹಾಯ್ ರಘು. ಹಾಯ್. ಅವನ ಅಜಯ್ಯ ಡಿಎನ್ಎ ಮ್ಯಾಚ್ ಆಗುತ್ತೆ. ಅವನ ಅಜಯ್ಯೇ. ಅವನೇಕೆ ಈ ಥರ ಆಗಿದ್ದಾನೆ? ರೈಟ್ ಲೆಗ್ಗಲ್ಲಿ ಆ್ಯಂಕಲ್ ಬೋನ್ ತಿರುಗಿದೆ. ಕಬ್ಬಿಣದ ದಪ್ಪ ಚೈನಲ್ಲಿ ಅವನ ಕಾಲು ಕಟ್ಟಿರ್ಬೋದು. ಅವನಿಗೆ ಸರಿಯಾಗಿ ಊಟ ಸಿಕ್ಕಿಲ್ಲ. ಸಲೈವ ಗ್ಲಾನ್ಸ್ ಡ್ರೈ ಆಗಿದೆ. ಏನು ತಿಂದಿದ್ದಾನೆ ಅಂತ ಗೊತ್ತಿಲ್ಲ. ಅವನ ಹಲ್ಲು ಕರೆ ಆಗಿರೋದಕ್ಕೆ ಅದೂ ಒಂದು ಕಾರಣ. ಯಾವುದೋ ಒಂದು ಸೀಕ್ರೆಟ್ ರೂಮ್ ಥರದ್ದು ಒಂದು ಕತ್ಲೆ ಕೋಣೆನಲ್ಲೇ ಅವನ್ನ ಇಟ್ಟಿರಬೇಕು. ಅದಕ್ಕಾಗಿ ಅವನ ಸ್ಕಿನ್ ತುಂಬ ಕಪ್ಪಾಗಿದೆ. ಅವನ ಉಗುರಲ್ಲಿ ಮರದ ಪುಡಿಗಳಿತ್ತು. ಆ ಸ್ಯಾಂಪಲ್ಸ್ನ ನಿಮಗೆ ಕಳಿಸಿದ್ದೀನಿ ಇನ್ಸ್ಪೆಕ್ಟರ್. ಓಕೆ ಡಾಕ್ಟರ್. ಅಜಯ್ ದೇಹದಲ್ಲಿ ತುಂಬ ಗಾಯ ತರ್ಚಿರೋದು ಸಫಾರ್ಡಲಾಟ. ಅದಕ್ಕಿಂತ ಮುಖ್ಯವಾಗಿ ಇಲ್ಲಿಗೆ ಬಂದಾಗಿಂದ ಒಂದು ಮಾತು ಆಡಿಲ್ಲ. ಅವನು ಗದ್ದಲ ಇಲ್ಲ, ಹತ್ತಿಲ್ಲ, ಮುಖ್ಯವಾಗಿ ಸ್ವಲ್ಪನೂ ಹೆದರಿಲ್ಲ. ಒಂದು ಚಿಕ್ಕ ಹುಡುಗ ಅಂತಾನು ನೋಡಿದೆ. ಈ ಥರ ಮಾಡಿದಾರಲ್ಲ, ಹೀ ಈಸ್ ಡೆಫಿನೆಟ್ಲಿ ಎ ರೂಟ್ಲೆಸ್ ಮಾನ್ಸ್ಟರ್. ಅಜಯ್ಗೆ ಬೇಕಿರೋದು ಒಳ್ಳೆ ಊಟ, ತುಂಬ ಪ್ರೀತಿ. ಫ್ಯೂ ಡೇಸ್ ಅವನ ಒಂಟಿಯಾಗಿಬಿಡಿ, ಸ್ವಲ್ಪ ಸ್ಪೇಸ್ ಕೊಡಿ. ಸ್ವಲ್ಪ ಸ್ವಲ್ಪವಾಗಿ ಅವನು ಸೋಷಿಯಲೈಸ್ ಆಗ್ತಾನೆ. ಯಾರು ಸರ್ ಅಜಯ್ಗೆ ಟಾರ್ಚರ್ ಮಾಡಿರೋದು? ಅವನು ಯಾರು ಅಂತ ಗೊತ್ತಾಗಬೇಕಂದ್ರೆ ಅವನು ನಮಗೆ ಸಿಗಬೇಕು, ಇಲ್ಲ ಅಜಯ್ ಮಾತಾಡಬೇಕು. ಇನ್ಸ್ಪೆಕ್ಟರ್. ಡಾಕ್ಟರ್, ರಿಪೋರ್ಟ್ಸ್ ಕಲೆಕ್ಟ್ ಮಾಡ್ತಿರೋದು. ಓಕೆ ಡಾಕ್ಟರ್. ಗೌತಮ್ ಸ್ವಲ್ಪ ಬನ್ನಿ. ನೀನೇನು ಯೋಚನೆ ಮಾಡಬೇಡ, ಅಜಯ್ ಸಿಕ್ಕಿರೋದು ಒಂದು ಮಿರಾಕಲ್. ಏ, ತುಂಬ ಖುಷಿ ಆಯ್ತು ಕಣೆ. ಕಾದಿರ್ ಗೊತ್ತಾದ್ರೆ ತುಂಬ ಸಂತೋಷ ಪಡ್ತಾನೆ. ಹೇ, ಅವನಿಗೆ ಹೇಳ್ಬೇಡ, ಸರ್ಪ್ರೈಸ್ ಆಗೇ ಇರ್ಲಿ. ನಾನು ಹೋಗಿ ಅಜಯ್ಗೆ ರೂಮ್ ರೆಡಿ ಮಾಡ್ತೀನಿ. ನಾನು ಬರ್ತೀನಿ. ಭಾವನಾ, ನೀನು ಪ್ರೀತಮ್ನ ಕರ್ಕೊಂಡು ಹೋಗಿ ಅಜಯ್ ವಾರ್ಡಲ್ಲಿ ವೇಟ್ ಮಾಡು, ನಾನು ಮುಗಿಸ್ಕೊಂಡು ಫೋನ್ ಮಾಡ್ತೀನಿ. ಸರಿ, ನಾನು ಹೋಗಿ ಬಿಲ್ ಪೇ ಮಾಡಿ ಬರ್ತೀನಿ. ಜೀವಂತವಾಗಿರ್ಬೇಕಾದ್ರೆ ನನ್ನ ಬಿಟ್ಬಿಡು. ಇದೇ ತರ ನಿಮ್ ಜೊತೆ ಅಳ್ತಾ ಅಳ್ತಾ ಇದ್ರೆ ನಾನು ಸತ್ತೋಗ್ತೀನಿ. ಹೆತ್ತಿದ್ಯಾ ತಾನೆ? ಆಗ ಮಗುನ ಜೋಪಾನ ನೋಡ್ಕೋಬೇಕು. ನಿಮಗೆಲ್ಲ ಮಕ್ಕಳು ಸಾಕೋ ಯೋಗ್ಯತೆನೇ ಇಲ್ಲ. ಎಷ್ಟು ತಿಂಗಳು? ಏಳು. ಮದುವೆ ಮಾಡ್ಕೊಂಡ್ರೆ? ಇಲ್ಲ, ಇನ್ನೂ ಮದುವೆ ಆಗಿಲ್ಲ. ಎಲ್ಲದಕ್ಕೂ ಸಾರಿ. ರಘು, ನಿಮ್ಮಿಬ್ಬರಲ್ಲಿ ಯಾರು ಮಗುನ ಕರ್ಕೊಂಡು ಹೋಗ್ತೀರಾ? ಪ್ರೀತಮೇ ಕರ್ಕೊಂಡು ಹೋಗ್ತಾಳೆ. ಓಕೆ, ಪ್ರೊಸೀಜರ್ ಮುಗಿಸಿ ಕಳಿಸ್ತೀನಿ. ಅಜಯ್ ನಿನ್ ಜೊತೆ ಇದ್ರೇನೆ ಸರಿ.
ಯಾವತ್ತೂ ಕೂಡ. ಇವತ್ತಿನ ವೆದರ್ ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ತರ ಬ್ಯೂಟಿಫುಲ್ ವೆದರ್ ಅಲ್ಲಿ ನಾನು ನಿಮ್ಗೆ ತುಂಬಾ ಬ್ಯೂಟಿಫುಲ್ ಆಗಿರೋ ಹಾಡುಗಳನ್ನ ಕೇಳಿಸಕ್ ಬಂದಿದ್ದೀನಿ ನಾನು ಆರ್ ಜೆ ಆಯೂರ್ ನಿಮ್ ಜೊತೆ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ ಬ್ಯೂಟಿಫುಲ್ ಮನಸ್ಸಿಗೆ ಯಾವ ತರ ಸಾಂಗ್ಗಳು ಇಷ್ಟ ಆಗುತ್ತೆ ಅನ್ನೋದು. ಇದೇ ವಿಷಯದ ಬಗ್ಗೆ ಇನ್ನು ಸಿಕ್ಕಾಬಟ್ಟೆ ಮಾತಾಡೋಣ ಈ ಹಾಡು ಕೇಳಿದ ನಂತರ. ಇವಾಗ ಯಾವ ಮನಸ್ಥಿತಿಯಲ್ಲಿದೆಯೋ ಹಂಗೆ ಅಕ್ಸೆಪ್ಟ್ ಮಾಡಕ್ಕೆ ನಾನು ತಯಾರಿದ್ದೀನಿ. ಎಲ್ಲಾನು ಮರ್ತು ಹೊಸದಾಗಿ ಸ್ಟಾರ್ಟ್ ಮಾಡಕ್ ಆಗಲ್ಲ. ನೀನೀಗ ಯಾವ ನಂಬಿಕೆಯಲ್ಲಿ ಬದುಕ್ತಿದ್ಯೋ ಅದನ್ನ ಸ್ವಲ್ಪ ಕೂಡ ಡಿಸ್ಟರ್ಬ್ ಮಾಡ್ದಂಗೆ ನಿನ್ ಜೊತೆ ಸಂತೋಷವಾಗಿ ಬದುಕ್ತೀನಿ. ಲೆಟ್ಸ್ ಕ್ರಿಯೇಟ್ ಎ ನ್ಯೂ ಲೈಫ್. ನೀನ್ ನನ್ನ ಅಪ್ಪ ಅಂತಾನೆ ಕರಿಬೇಕು, ಸರಿನಾ?
ಗೊತ್ತಿದ್ಯಾ ನಿಂಗೆ? ಈ ಕತೆ ನಿನಗೆ ಹೇಳಿ 6 ವರ್ಷ ಆಗೋಗಿದೆ. ಇವಾಗ ಹೇಳ ಅಜಯ್ ಮಲಗಿದಾನೆ. ಅಜಯ್, ನೀನ ಹಾಡಿದ್ದು ಆರ್ಯಶೋರ್ ಇದೇನಾ? ಹೌದು ಡಾಕ್ಟರ್, ಇದನ್ನೇ ನನ್ನ ಕನ್ಸಲ್ಲಿ ನೋಡಿದ್ದು. ಇದನ್ನೇ ಹೇಗೆ ಡ್ರಾ ಮಾಡಿದ್ದಾನೆ? ಅವನು ರ್ಯಾಂಡಮ್ ಆಗಿ ಬರೆದಿದ್ದು ನಿಮ್ಮ ಕನಸಿಗೆ ಮ್ಯಾಚ್ ಆಗಿದೆ ಅಷ್ಟೇ. ಡೋಂಟ್ ಟೇಕ್ ಇಟ್ ಟು ಸೀರಿಯಸ್ಲಿ. ಆದರೆ ಇದನ್ನು ನೋಡ್ತಾ ಇದ್ರೆ ಅವನ ಮನಸ್ಸಿನಲ್ಲಿರೋದನ್ನೇ ಬರ್ತಿದ್ದಾನೆ ಅನ್ಸುತ್ತೆ. ಅವನ ಡ್ರಾಯಿಂಗ್ಸ್ ಮೂಲಕ ಕಮ್ಯುನಿಕೇಟ್ ಮಾಡೋದಕ್ಕೆ ನೋಡ್ತಿದ್ದಾನೆ. ಮತ್ತೆ ಕೊಡೆ ಹಿಡ್ಕೊಂಡು ನಿಂತಿರೋದನ್ನ ಡ್ರಾ ಮಾಡಿದ್ದಾನೆ ನೋಡಿ. ಇದಕ್ಕೇನರ್ಥ? ಕಿಡ್ನಪರ್ ಅವನ್ನ ಫಾಲೋ ಮಾಡ್ತಿದ್ದಾನೆ ಅಂತ ಭಯದಲ್ಲಿ ಬರ್ತಿರ್ಬೇಕು. ಇಲ್ಲ, ನಿಜವಾಗ್ಲೂ ಅವನು ಇವನು ಹುಡುಕೊಂಡು ಇಲ್ಲಿ ಬಂದಿರ್ಬೋದು. ಏನೇ ಆದರೂ ಇನ್ನೊಂದ್ಸರಿ ಈ ಥರ ನಡೆದ್ರೆ ಕನ್ಫರ್ಮ್ ಆಗಿ ಹೇಳ್ಬೋದು. ಅದನ್ನ ಅವನ ಹತ್ರನೇ ಕೇಳಿ ಹೇಳಿ. ನಮ್ಮ ಮುಂದೆ ಮಾತಾಡ್ಸಕ್ ಟ್ರೈ ಮಾಡಿದ್ರು ತಾನೆ, ಅವನ್ ರೆಸ್ಪಾಂಡ್ ಮಾಡ್ಲಿಲ್ವಲ್ಲ. ಅವನೇ ರೈಮ್ಸ್ ಹಾಡ್ದ ಅಂತ ಹೇಳ್ದ ಅಲ್ವಾ? ಅಜ್ಜು, ನಿನ್ನೆ ಹಾಡಿದ ರೈಮ್ಸ್ ಮತ್ತೆ ಹಾಡೋ? ಅಜ್ಜು ಪ್ಲೀಸ್ ಕಣೋ, ಅಮ್ಮ ಸುಳ್ಳು ಹೇಳ್ತಿದ್ದಾಳೆ ಅಂತ ಅನ್ಕೋತಿದ್ದಾರೆ. ಅಜ್ಜು ನನ್ನ ನೋಡೋ, ಅಜ್ಜು ಅಮ್ಮನ್ ನೋಡು ಪ್ಲೀಸ್. ರಿಲ್ಯಾಕ್ಸ್ ಅಮ್ಮ, ಒಂದು ಮಾಡೋಣ. ಇನ್ನೊಂದ್ಸರಿ ಅವನು ಹಾಡಿದಾಗ ನೀನು ರೆಕಾರ್ಡ್ ಮಾಡಿದ್ರೆ ಆಗ ನಮಗೆಲ್ಲ ಕ್ಲಾರಿಟಿ ಸಿಗುತ್ತೆ. ಇಂಥ ಸ್ಥಿತಿನಲ್ಲಿ ಖಂಡಿತ ನೀವು ಸ್ಟ್ರೈನ್ ಮಾಡ್ಕೋಬಾರ್ದು. ಯು ನೀಡ್ ರೆಸ್ಟ್. ಸಿ ಯು ಅಜಯ್, ಬಾಯ್. ಓಕೆ ಪ್ರೀತು, ಅವ್ರನ್ನ ಡ್ರಾಪ್ ಮಾಡಿ ಬರ್ತೀನಿ. ಹೇಳು ರಘು. ನಾನು ನಾಳೆ ಊರಿಗೆ ಹೋಗ್ತಾ ಇದ್ದೀನಿ, ಅದೇ ಹೋಗೋ ಮುಂಚೆ ಒಂದ್ಸಲ ಅಜಯನ ನೋಡ್ಬೇಕು ಅಂತ. ಹಾಂ, ಮನೇಲೇ ಇದ್ದಾನೆ. ಬೇಡ ಬೇಡ, ನನಗೆ ಮನೆಗೆ ಬಂದು ಮೀಟ್ ಮಾಡೋದಕ್ಕೆ. ನಾವು ಹೊರಗಡೆ ಮೀಟ್ ಮಾಡೋಣವಾ? ಓಕೆ, ಎಲ್ಲಿ?
ಅಜ್ಜುಬ ಕೂತಿದ್ರಲ್ಲ ಅವರಲ್ಲಿ ಅಲ್ಲ ನೋಡಿದ್ರಾ? ಇಲ್ಲ ನಾನು ಗಮನಿಸಿಲ್ಲ ಮೇಡಮ್. ಏನಾದರೂ ಆರ್ಡರ್ ಮಾಡಿದ್ರಾ? ಇಲ್ಲ ಮ್ಯಾಮ್. ಇಲ್ಲಿ ಬೇರೆ ಡೋರ್ ಇದೆಯಾ? ಆ ಥರ ಯಾವುದಿಲ್ಲ ಮೇಡಮ್. ಏನಾಗ್ತಾ ಇದೆ ಇಲ್ಲಿ? ಯುನೈಟ್ ನಿನ್ ಕೈ ಬಿಟ್ಟು ಹೋಗ್ತಾ ಇದ್ದಾನೆ. ನಿನ್ನೆ ನೈಟ್ ಅವ್ನ ಮನೆ ಹತ್ರನೇ ಬಂದಿದ್ದ ರಘು. ಇಲ್ಲಿಗೂ ಫಾಲೋ ಮಾಡ್ಕೊಂಡು ಬಂದಿದ್ದಾನೆ. ನನಗೆ ತುಂಬಾ ಭಯ ಆಗ್ತಿದೆ. ಅಜಯ್ ಸೇಫ್ ಆಗಿರ್ಬೇಕು ಅನ್ಕೊಂಡೆ. ಅವನ್ ಮತ್ತೆ ಬರ್ತಾ ಇದ್ದಾನ? ಯಾಕೆ? ಕವರ್ ಕವರ್. ಏನಿದೆ ರಘು? ನಿನ್ನ ಹಸ್ಬೆಂಡ್ ಎಲ್ಲಿದ್ದಾನೆ ಹೇಳು. ಮನೇಲಿ. ಕಾಲ್ ಮಾಡು. ಯೋಚನೆ ಮಾಡ್ಬೇಡ, ಕಾಲ್ ಮಾಡು. ಬಂದಿದ್ ಗೌತಮೇ ತಾನೆ? ಅವರೇ ಯಾಕೆ ಅವ್ರ ಫೋಟೋನ ಇಟ್ಟು ಹೋಗ್ತಾರೆ ರಘು? ಅಜಯ್ ಅವ್ರ ಜೊತೆ ತಾನೇ ಮನೇಲಿ ಇರೋದು. ಹಾಗಿದ್ರೆ ಇವ್ನು ರಿಯಾಕ್ಟ್ ಮಾಡ್ಬೇಕಲ್ವಾ? ಬರೀ ಫೋಟೋಸ್ ನೋಡ್ಕೊಂಡು ಹೀಗೆಲ್ಲ ಹೇಳ್ಬೇಡ ರಘು. ಅವ್ರ ಬಗ್ಗೆ ನನಗ್ ಚೆನ್ನಾಗ್ ಗೊತ್ತು, ಖಂಡಿತ ಹಾಗೇನಿರಲ್ಲ. ಇಲ್ಲಿ ಬೇರೆ ಏನೋ ಇದೆ. ಅಜಯ್ ಸಿಕ್ಕಿ ಜಗಕ್ಕೆ ನನಗೆ ಕರ್ಕೊಂಡು ಹೋಗು. ಅಲ್ಲೇ ಇದಕ್ಕೆಲ್ಲ ಆನ್ಸರ್ ಸಿಗೋದು.
ಯಾರು ಅಂತ ಕೇಳಿದೆ ಅಲ್ವಾ? ಈಗ ಅಜಯ್ ತೋರಿಸ್ತಾನೆ. ಅಜಯ್ ನಮ್ ಜೊತೆ 2 ವರ್ಷ ಆಯ್ತಾ, ಆದ್ರೆ ಆ ಕಿಡ್ನಾಪರ್ ಜೊತೆ 6 ವರ್ಷ. ನೋಡಿದ್ರೆ ಅವನ್ ಯಾರ ಕಡೆ ಹೋಗ್ತಾನೆ? ಕಿಡ್ನಾಪರ್ ಎದುರುಗಡೆ ಬಂದ್ರು ಅವನ್ ಮಾತ್ರ ಹೇಳೋದಿಲ್ಲ. ಒಂದ್ ವೇಳೆ ಅಜಯ್ನೇ ಕಿಡ್ನಾಪರ್ ಹತ್ರ ಹೋಗಕ್ ಇಷ್ಟಪಟ್ರೆ? ಇಲ್ಲ ಇಲ್ಲ, ಅವನ್ ಯಾರ ಜೊತೆ ಇದ್ರು ಅವ್ನ್ ನನ್ ಮಗನೇ. ಪ್ರೀತಿಯಲ್ಲಿ ನಿನ್ ಕಣ್ ಮುಚ್ಚಿದ ಪ್ರೀತಮ್, ಅವ್ನ್ ನನಗೂ ಮಗನೇ. ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡು, ಇದೆಲ್ಲ ಅಸಂಪ್ಷನ್ಸ್. ಸರಿ, ಅಜಯ್ನ ನಾವ್ ಕರ್ಕೊಂಡ್ ಬಂದ್ವಾ, ಅವನೇ ತಾನೇ ಬಂದ. ಅವನ್ ಬೇರೆ ಪ್ಲಾನ್ ಮಾಡ್ಕೊಂಡ್ ಬಂದಿದ್ರೆ ಕೆಳಗೆ ಹಾಕು ಅಂತ ತಾನೆ. ನಿನ್ ಮನೇಲೆ ಇದೆಯಾ? ಗೌತಮ್ಗೆ ಕಾಲ್ ಮಾಡಿದೆ, ಏನೂ ರೆಸ್ಪಾನ್ಸ್ ಬರಲಿಲ್ಲ. ಅದಕ್ಕೆ ನಾನೇ ಆಂಬ್ಯುಲೆನ್ಸ್ ಕಾಲ್ ಮಾಡಿ ನಾನೇ ಕರ್ಕೊಂಡು ಬಂದೆ. ಅಜಯ್ ಒಳಗಡೆ ಇದ್ದಾನೆ. ನನಗೀಗ ಯಾರ ಮೇಲೆ ಡೌಟ್ ಪಡಬೇಕು ಅಂತಾನೇ ಗೊತ್ತಾಗ್ತಾ ಇಲ್ಲ.
ಇನ್ಸ್ಪೆಕ್ಟರ್ ಕಾಲ್ ಮಾಡು. ಅವನ ಧನಿನಲ್ಲಿ ಒಂದು ಚಿಕ್ಕ ನಡುಕ ಇದೆ. ಅವನು ಯಾವುದೋ ಭಯದಿಂದ ಹೆಲ್ಪ್ಗಾಗಿ ಹಾಡ್ತಿದ್ದಾನೆ ಅನ್ಸುತ್ತೆ. ಬಂದವನೇನೋ ಏನೋ ಸೈನ್ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ತಿದ್ದ. ಓಕೆ ಅಜಯ್, ಇದು ನಾರ್ಮಲ್ ಆದ ಸೈನ್ ಲ್ಯಾಂಗ್ವೇಜ್ ತರ ಇಲ್ಲ.
ಇವರಿಬ್ಬರ ಮಧ್ಯದಲ್ಲಿ ಯಾವುದೋ ಸೀಕ್ರೆಟ್ ಲ್ಯಾಂಗ್ವೇಜ್ ಇದೆ. ಹಿ ನೀಡ್ಸ್ ಹೆಲ್ಪ್. ಅವನು ಹಾಡ್ತಾನಲ್ಲ, ನಾರ್ಮಲ್ ಆಗಿ ಮಾತಾಡ್ಬೋದಲ್ಲ. ಮನಸ್ಸಿನ ಒತ್ತಡ ಒಂದೋ ಅವನು ಜೋರಾಗಿ ಅಳಬೇಕು ಇಲ್ಲ ಜೋರಾಗಿ ಕಿರಿಚಬೇಕು. ಫೀಲಿಂಗ್ಸ್ ಪೀಕ್ಗೆ ಹೋದಾಗ ಅವನ ನಿಜಗಳೆಲ್ಲ ಆಚೆ ಬರುತ್ತೆ. ಆದರೆ ಮುಖ್ಯವಾಗಿ ನನ್ನ ಕಾಪಾಡ್ತಾರೆ ಅಂತ ಒಬ್ಬರ ಮೇಲಾದ್ರೂ ಗಟ್ಟಿಯಾದ ನಂಬಿಕೆ ಬರಬೇಕು ಅಲ್ವಾ ಅಜಯ್? ಮನೆ ಸುತ್ತ ಯಾರೂ ಇಲ್ಲ, ಯಾವುದಕ್ಕೂ ರಿಸ್ಕ್ ತಗೊಳ್ಳೋದು ಬೇಡ. ನಿಮ್ಮ ಸೇಫ್ಟಿಗಾಗಿ ನೈಟ್ ಕಾನ್ಸ್ಟೇಬಲ್ನ ಇಲ್ಲೇ ಬಿಟ್ಟು ಹೋಗ್ತೀನಿ. ಇವನ್ನ ಎತ್ಕೊಂಡು ಹೋಗಿರೋನ ಕಾಡಲ್ಲಿ ಸರಿಯಾಗಿ ಹುಡುಕಿ. ಈ ಕಾಡು 1000 ಚದರ ಕಿಲೋಮೀಟರ್ ಇದೆ. ಇನ್ಫ್ಯಾಕ್ಟ್ ನಾವು ಈ ಕಾಡ್ ಮಧ್ಯದಲ್ಲೇ ನಿಂತು ಮಾತಾಡ್ತಾ ಇದೀವಿ. ಅವ್ನು ಎಲ್ಲಿ ಅಂತ ಹುಡ್ಕೋದು? ಅವ್ನು ಹೊರಗಡೆ ಇರೋ ಒಂದೊಂದು ನಿಮಿಷನೂ ಇಲ್ಲಿರೋ ಎಲ್ಲ ಮಕ್ಕಳಿಗೂ ಅಪಾಯ. ಲಾಸ್ಟ್ 18 ಅವರ್ಸ್ ಇಂದ ಅಬ್ಸರ್ವೇಷನ್ ಅಲ್ಲೇ ಇದ್ದಾನೆ. ಮನಸ್ಸಿನ ಒತ್ತಡ, ಸೈನ್ ಲ್ಯಾಂಗ್ವೇಜ್ ಅನ್ನ ಟ್ರೈ ಮಾಡಿ, ಟೈಮ್ ವೇಸ್ಟ್ ಮಾಡಬೇಡಿ. ಒಬ್ಬ ಒಳ್ಳೆ ಸ್ಪೀಚ್ ಥೆರಪಿಸ್ಟ್ನ ಕನ್ಸಲ್ಟ್ ಮಾಡಿ. ನಾನು ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡ್ತೀನಿ. ಥ್ಯಾಂಕ್ಸ್ ಡಾಕ್ಟರ್. ವಿ ನೀಡ್ ಟೈಮ್. ಬಾಯ್. ತುಂಬಾ ದಿನದಿಂದ ಕದೀರ್ ಕಾಣಿಸ್ತಾ ಇಲ್ಲ, ಎಲ್ಲಿದ್ದಾನೆ? ಬಿಸ್ನೆಸ್ ಟ್ರಿಪ್ಗೆ ಹೋಗಿದ್ದಾರೆ. ಫೋನ್ ಕೂಡ ರೀಚ್ ಆಗ್ತಿಲ್ಲ. ಅಜಯ್ ಸಿಕ್ಕಿರೋ ವಿಷಯ ಇನ್ನೂ ಗೊತ್ತಿಲ್ಲ. ಮಕ್ಕಳು ಇನ್ನೂ ಇಲ್ಲ ರಘು, ಟ್ರೀಟ್ಮೆಂಟ್ ನಡೀತಾ ಇದೆ. ವಿ ಆರ್ ಸ್ಟಿಲ್ ಟ್ರೈಯಿಂಗ್. ಸರಿ, ಅವ್ರು ಬಂದಿದ ತಕ್ಷಣ ನನಗೆ ಕಾಲ್ ಮಾಡೋದಕ್ಕೆ ಹೇಳು. ಹಾಂ ಬಂದೆ. ನೀನು ರಿಲ್ಯಾಕ್ಸ್ ಆಗಿರೆ, ಹೋಪ್ಫುಲ್ಲಿ ನಾಳೆ ಎಲ್ಲದಕ್ಕೂ ಒಂದು ಆನ್ಸರ್ ಸಿಗತ್ತೆ. ಹುಷಾರು. ಬಾಯ್ ಗೌತಮ್. ಬಾಯ್. ಬಾಯ್. ಗೌತಮ್, ನಿಮಗೆ ನಾನಂದ್ರೆ ಆಗಲ್ಲ ಅಂತ ಗೊತ್ತು ಗೌತಮ್. 4 ವರ್ಷದ ಮುಂಚೆ ಅವಳ ಪರಿಸ್ಥಿತಿ ಗೊತ್ತಾಗದೆ ನಾನೇ ಬೈದೆ ಅವಳಿಗೆ. ಅವತ್ತಿಗೆ ನನ್ನ ರಿಲೇಶನ್ಶಿಪ್ ಮುಗ್ದೋಯ್ತು. ಈಗ ನಾನು ಇರೋದು, ಮಾತಾಡ್ತಾ ಇರೋದು ಎಲ್ಲ ಅಜಯ್ಗೋಸ್ಕರ, ಬೇರೆ ಯಾವುದೇ ಉದ್ದೇಶ ಇಲ್ಲ. ಅಜಯ್ಗೆ ಏನಾಯ್ತು ಅಂತ ಗೊತ್ತಾದ್ಮೇಲೆ ನಾನು ಇಲ್ಲಿರಲ್ಲ. ಡೋಂಟ್ ವರಿ, ಯು ಹ್ಯಾವ್ ಗಾಟ್ ಎ ಗುಡ್ ಫ್ಯಾಮಿಲಿ ಗೌತಮ್. ಟೇಕ್ ಕೇರ್. ಐ ಆಮ್ ಸಾರಿ ಗೌತಮ್. ಗೌತಮ್, ಅಜಯ್ನ ಕಿಡ್ನಾಪ್ ಮಾಡಿದವರು ಕಂಟಿನ್ಯೂಸ್ ಆಗಿ ಅವನ್ನ ಫಾಲೋ ಮಾಡಿ ಹೆದರಿಸ್ತಿದ್ದಾರೆ ಅಂತ ಅನಿಸ್ತಿದೆ. ಒಂದು ವೇಳೆ ಅವನಿಗೆ ಹೆದರ್ಕೊಂಡು ಅಜಯ್ ಮಾತಾಡ್ತಿಲ್ಲ ಅಂತೇನಾದರೂ ಇದ್ರೆ? ಅವನಿವತ್ತು ಮಾತಾಡೇ ಮಾತಾಡ್ತಾನೆ, ಸ್ವಲ್ಪ ವೇಟ್ ಮಾಡು. ನೀನು ಇಲ್ಲೇ ಇರು, ಬಂದೆ. ಸೈರಸ್, ನೋ. ಸೈರಸ್, ನೋ. ಸ್ವಲ್ಪ ದಾರಿ ಬಿಡಿ. ಪಾಪ, ಏನಾಯ್ತೋ ಇಲ್ಲಿ? ಮಾ, ಎದ್ದೊಳಿ ಮಾ. ಏನಾಯ್ತು? ತಲೆ ಸುತ್ತಿ ಬಿದ್ದಿದ್ದಾರೆ. ಮಾ, ಎದ್ದೊಳಿ ಮಾ, ಹಾಸ್ಪಿಟಲ್ಗೆ ಹೋಗೋಣ. ಯಾರಾದ್ರೂ ಆಟೋನ್ ಕರೀರಿ ಸರ್, ನಮ್ದೇ ಗಾಡಿ ಇದೆ, ಬನ್ನಿ ಸರ್, ಹೋಗೋಣ. ನೀನು ಅಜಯ್ನ ಕರ್ಕೊಂಡು ಹೋಗು, ನಾನು ಹಾಸ್ಪಿಟಲ್ಗೆ ಹೋಗಿ ಬರ್ತೀನಿ. ಎತ್ತರಮ್ಮ, ಹೋಗು. ನೋಡ್ಕೊಳ್ಳಿ ಮೆತ್ತಗೆ. ರೆಡ್ ಕಲರ್ ಬೆಲ್ಟ್ ಹಾಕಿರೋ ನಾಯಿ ಎಲ್ಲಾದ್ರೂ ನೋಡಿದ್ರ? ಕಸದ ತೊಟ್ಟಿ ಹತ್ರ ಒಂದು ಕರೆ ನಾಯಿ ಸುತ್ತಾ ಇತ್ತು, ಅಲ್ಲೋಗಿ ನೋಡಮ್ಮ. ಹೌದಮ್ಮ. ಸೈರಸ್, ಏನೇನ್ ಮಾಡ್ತಿದ್ಯಾ? ಇನ್ಮೇಲೆ ನಿನ್ನ ಒಬ್ಬನೇ ಇಲ್ಲೂ ಬಿಡ್ಲೇಬಾರ್ದು. ಬಾ, ಬಾರೋ. ಸೈರಸ್, ಹೊಡಿತೀನಿ ಇವಾಗ. ಸೈರಸ್, ಏನಿದೆಯೋ ಅಲ್ಲಿ
ಬ್ರೇಕ್ ಡೌನ್, ಗೌತಮ್ ಹೆಲ್ಪ್ಗೆ ಅಂತ ಹೋಗಿದ್ದಾರೆ. ಲೈಟಾಗಿ ತಲೆ ಸುತ್ತಾ ಇತ್ತು, ಗೊತ್ತಿರೋ ಮನೆನೇ ಅಲ್ಲ ಅಂತ. ವೇಟ್ ಸೈರಸ್, ಸ್ವಲ್ಪ ನೀರು ಕೊಡ್ತೀರಾ? ಡಾಕ್ಟರ್, ಸ್ವಲ್ಪ ನೀರು. ಎಸ್ ಬನ್ನಿ. ಇಂಟ್ರೆಸ್ಟ್ ಆದ ಪೇಂಟಿಂಗ್ ಅಲ್ವಾ? There is a history behind this. ಡಾಕ್ಟರ್, ನೀವು ಒಬ್ಬರೇನಾ ಇರೋದು? ಏಕಾಂತವಾಗಿರ್ತೀನಿ. ಎರಡಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ವಾಟರ್, ಹಾಟ್ ವಾಟರ್. ಐ ಥಿಂಕ್ ಯು ನೀಡ್ ಕಾಫಿ. ಯು ಲುಕ್ ಟೈರ್ಡ್. ಒನ್ ಮಿನಿಟ್. Coffee smells nice. It's homemade. Thank you, doctor. Doctor, ನಾನು ಕ್ಯಾಬ್ ಬುಕ್ ಮಾಡಿದ್ದೀನಿ, ಬಂದ ತಕ್ಷಣ ಹೊರಡ್ತೀನಿ. ಓಕೆ. ಸೈರಸ್, ಅಮ್ಮಂಗೆ ಎದ್ದೇಳಕ್ಕೆ ಆಗ್ತಿಲ್ವೋ? ಡಾಕ್ಟರ್, ಇಫ್ ಯು ಡೋಂಟ್ ಮೈಂಡ್, ಸೈರಸ್ನ ಒಂದು ವಾಕ್ ಕರ್ಕೊಂಡು ಹೋಗ್ತೀರಾ ಪ್ಲೀಸ್? ಯಾ, ಶೋ. ಥ್ಯಾಂಕ್ ಯು. ಅಜಯ್, ಇಲ್ಲೇ ಇರು. You can wait or talk again.
அஞ்சனா, அஞ்சனா, அஜய் இல்லெல்லாம் வரபாரது, ஒழுகுகு அஞ்சனா, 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 எதேளம்மா, ஏனாகிலா, ஏனாகிலா. ಬಂದೆ ಅಜು, ನೀನ್ ಓಡೋಗು ಅಜು. Cyrus, no. Cyrus. Stay calm. Wait, wait, Cyrus. No. No. Stay. Stay, Cyrus. Cyrus, go back. Wait, wait, Cyrus. Cyrus, stay. Cyrus, stay there. Cyrus. Cyrus! ಅಜು, ಅಮ್ಮ ಹತ್ರ ಬಾಬಾ. ಅಜು, ಅಜು ಬಾರೋ. ಕೆಳಗ್ ಹಾಕು ಅಂತ ತಾನೆ. ಅಲ್ಲೇ ನಿಂತ್ಕೋ, ಗಟ್ಟಿಯಾಗಿ ಹಿಡ್ಕೋ. ಅಜಯ್, ನಾನು ನಿನ್ನ ಫ್ರೆಂಡ್ ತಾನೆ. ತಿರುಗಿ ಹೊಡಿ. ಅಜಯ್, ಐ ಸೇ ಡ್ರಾಪ್. ಅಜಯ್, ಏನಾಗಿಲ್ಲ, ಅಮ್ಮ ಇದ್ದಾಳೆ, ಅಮ್ಮ ಇದ್ದಾಳೆ. ಅಜಯ್, ಓಹ್.
Why? Ajay, it's a special place, Pritam. Ajay, ye na gila. Na dheer deta ne. Illella barbar doanta. Doctor. Babega. Pritam! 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 ಏನ್ ಈ ತರ ರೇಟ್ ಮಾಡ್ಕೊಂಡಿದ್ದಾನ? ನೀವು ಹಾಸ್ಪಿಟ್ಲ್ ಹೋಗಿ, ನಾನು ಸ್ಟೇಷನ್ಗೆ ಹೋಗ್ತೀನಿ. ನಾನು ನೋಡ್ಕೋತೀನಿ ಅನ್ನಲ್ಲ. ಇಲ್ಲ, ಅವ್ರು ಯಾಕೆ ಹೀಗೆ ಮಾಡಿದ್ರು ಅಂತ ನಂಗೆ ಗೊತ್ತಾಗ್ಬೇಕು. ಇನ್ನೂ ಎಷ್ಟೊತ್ತಂತ ಹೀಗೆ ಸುಮ್ಮನೆ ಕೂತಿರ್ತೀರಾ ಡಾಕ್ಟರ್? ನೀವು ನೀವು ಮಾತಾಡಲೇಬೇಕು. ಹೇಳಿ, ಏನಿದೆಲ್ಲ? ನಾನು ಸುಮ್ಮನೆ ಇದ್ದೀನಿ ಅಂತ ತಪ್ಪಾಗಿ ಜಡ್ಜ್ ಮಾಡಬೇಡಿ ನೀವು. ಐ ನೋ ಅದರ್ ಮೆಥಡ್ಸ್ ಟೂ. ನಾನು ಪ್ರೀತಮ್ ಹತ್ರ ಮಾತಾಡಬೇಕು. ನೋ, ಏನೇ ಇದ್ರು ನನ್ನ ಹತ್ರ ಹೇಳಿ. ಟ್ರಸ್ಟ್ ಮೀ ಇನ್ಸ್ಪೆಕ್ಟರ್, ನಿಮಗೆ ನಿಜವಾಗಲೂ ಇಂಟ್ರೆಸ್ಟಿಂಗ್ ಆದ ಇನ್ಫಾರ್ಮೇಶನ್ ಸಿಗುತ್ತೆ. ಯಾಕೆ ನನ್ನ ಹತ್ರ ಮಾತಾಡಬೇಕು ಅಂದ್ರಿ? ಕೆಲವು ಪ್ರಶ್ನೆಗಳನ್ನು ಕೇಳಬೇಕು. ಪ್ರಶ್ನೆಗಳನ್ನು ಕೇಳದೇ ಇರೋದಕ್ಕೆ ತಾನೇ ನಮ್ಮ ಮಧ್ಯೆ ಈ ಪಜಲ್ಗಳು ಕ್ರಿಯೇಟ್ ಆಗಿರೋದು. ಅಜಯ್ನ ಯಾಕೆ ಕಿಡ್ನಾಪ್ ಮಾಡಿದ್ರಿ? ಅವನ್ನ 6 ವರ್ಷ ಏನು ಮಾಡಿದ್ರಿ? ಒಂದು ಚಿಕ್ಕ ಗೇಮ್ ಆಡೋಣ ಪ್ರೀತಮ್. ಕಡೆಯವರೆಗೂ ಆಟ ಆಡಿದ್ರೆ ನೀನು ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗತ್ತೆ. ಮಧ್ಯದಲ್ಲಿ ಕ್ವಿಟ್ ಮಾಡಿದ್ರೆ You get nothing. ಏನ್ ಗೇಮ್? ಗೇಮ್ ಹೆಸರು 1-for-1. ನಾನು ಕೇಳೋ ಪ್ರಶ್ನೆಗಳಿಗೆ ನೀನು ಹಾನೆಸ್ಟಾಗಿ ಉತ್ತರ ಕೊಡಬೇಕು. ಅದೇ ಥರ ನಾನು ಹೇಳ್ತೀನಿ. ಸಿಂಪಲ್, ಬಟ್ ವಿತೌಟ್ ರೂಲ್ಸ್. ದ ಗೇಮ್ ವಿಲ್ ನಾಟ್ ಬಿ ಇಂಟ್ರೆಸ್ಟಿಂಗ್. ಐ ವಿಲ್ ಸೇ ದಿಸ್ ಒನ್ಸ್. ರೂಲ್ 1, ಒಬ್ಬರು ಒಂದೇ ಪ್ರಶ್ನೆ ಕೇಳಬೇಕು. ಉತ್ತರ ಸಿಕ್ಕಾದ ಮೇಲೆ
ಮುಂದಿನ ಪ್ರಶ್ನೆ. ರೂಲ್ ನಂಬರ್ 2, ಒಂದೇ ಪ್ರಶ್ನೆನ ಇಬ್ಬರು ಕೇಳೋ ಹಾಗಿಲ್ಲ. ರೂಲ್ ನಂಬರ್ 3, ಯಾವುದೇ ಪ್ರಶ್ನೆಗೂ ಉತ್ತರ ಗೊತ್ತಿಲ್ಲ ಅಂತ ಹೇಳಿದ್ರೆ ದ ಗೇಮ್ ಎಂಡ್ಸ್. ಶುರು ಮಾಡೋಣ. ಮೊದಲನೇದನ್ನ ನಾನ್ ಕೇಳ್ಬೋದಾ? ಆಫ್ಕೋರ್ಸ್ ಅಜಯ್, ನಿನ್ನ ಟರ್ನ್ ಮುಗೀತು, ಕೇಳ್ಬೋದಾ ಅಂತ ಕೇಳ್ದಲ್ಲ. ದಟ್ಸ್ ಕೌಂಟೆಡ್. ರೂಲ್ಸ್ ಆರ್ ರೂಲ್ಸ್. ನೌ ಇಟ್ಸ್ ಮೈ ಟರ್ನ್, ಮೈ ಫಸ್ಟ್ ಕ್ವಶನ್. ನಾನು ಯಾಕೆ ನಿನ್ನ ಜೊತೆ ಮಾತಾಡಬೇಕು ಅಂತ ಕೇಳಿದೆ ಗೊತ್ತಾ? ಯಾರಿಗೂ ಡೌಟ್ ಬರ್ದಿರೋ ನಿನ್ನ ನಾನು ಕಂಡುಹಿಡಿದ್ನಲ್ಲ, ಅದಕ್ಕೆ. ಅಜಯ್ನ ಯಾಕೆ ಕಿಡ್ನಾಪ್ ಮಾಡಿದೆ? ಏನು ಪ್ರೀತಮ್, ಇಷ್ಟು ಕಷ್ಟಪಟ್ಟ ಅಂಜನನ್ನ ಕಂಡುಹಿಡಿದು ಯಾಕೆ ಸೆಲ್ಫಿಶ್ ಆಗಿ ಅಜಯ್ ಬಗ್ಗೆ ಮಾತ್ರ ಕೇಳ್ತೀಯ? ನಾನು ಸೆಲ್ಫಿಶ್ ಆಗಿದ್ದಿದ್ರೆ ನೀನು ಇಲ್ಲಿ ಬರ್ತಿರ್ಲಿಲ್ಲ. ಲೇಕಲ್ಲಿ ಸತ್ತಿದ್ದು ಯಾರು? ಅದ್ಯಾರೋ ಗೊತ್ತಿಲ್ಲ, ಅಂಜನನ್ನ ಕಿಡ್ನಾಪ್ ಮಾಡ್ಬೇಕಾದ್ರೆ ನೋಡ್ದ, ಅದಕ್ಕೆ ಅವ್ನು ಕೊಲ್ಲಬೇಕಾಯ್ತು. ವಿಟ್ನೆಸ್ ಕ್ಲಿಯರೆನ್ಸ್ ನನ್ನ ಹೇಗೆ ಕಂಡಿಡ್ದೆ? ನಾನಲ್ಲ, ಸೈರಸ್. ಸೈರಸ್? ಆ ನಾಯಿ ನ್ಯಾಸ್ಟಿ ಎರರ್ ಆನ್ ಮೈ ಸೈಡ್. ಕೇಳು, ಅಂಜು ನಾನು ಯಾಕೆ ಕಿಡ್ನಾಪ್ ಮಾಡಿದೆ? ಕೆಲವು ಪ್ರಾಣಿಗಳಿಗೆ ಕಂಡಿದ್ದನ್ನೆಲ್ಲ ತಿನ್ನೋದು ಗೊತ್ತಿಲ್ಲ, ಸೆಲೆಕ್ಟಿವ್ ಆದನ್ನು ಮಾತ್ರ. ಇದು ಆನ್ಸರ್ ಅಲ್ಲ. ನನ್ನ ಆನ್ಸರ್ ಹೇಳಾಯ್ತು, ಅಂಜನನ್ನು ನೀನು ಯಾಕೆ ಕಾಪಾಡಿದೆ? ಅವಳಿಗೆ ನನ್ನ ಮಗಂಗೆ ಒಂದೇ ವಯಸ್ಸು. ಅಂಜನಾಗ ನೀನೇನು ಮಾಡಿದೆ? ನನಗೆ ಬೇಕಾಗಿರೋದೆಲ್ಲ ಆರ್ಗನ್ಸ್, ಫ್ರೆಶ್ ಆರ್ಗನ್ಸ್, ಜೀವಂತವಾಗಿಟ್ಟು ಸ್ವಲ್ಪ ಸ್ವಲ್ಪನೇ ತಗೋತಾ ಇದ್ದೆ. ಚಿಕ್ಕ ಮಕ್ಕಳಲ್ವಾ, ನೋಡ್ಕೊಂಡು ಹ್ಯಾಂಡಲ್ ಮಾಡಬೇಕು. ಆದರೆ ಮಧ್ಯೆ ನೀನು ಬಂದೆ. ಹೇಗೆ ಪ್ರೀತಮ್, ಗರ್ಭವತಿ ಆಗಿತ್ತು, ಇಂಥ ಅಡ್ವೆಂಚರ್ಸ್ ಮಾಡ್ತಿದ್ಯಾ? ಐ ಆಮ್ ಜಸ್ಟ್ ಪ್ರೆಗ್ನೆಂಟ್, ನಾಟ್ ಬ್ರೈನ್ ಡ್ಯಾಮೇಜ್ಡ್. ವೇಟ್, ಮಕ್ಕಳು ಅಂತ ಹೇಳಿದ್ಯಲ್ಲ, ಅಜಯ್ ಅಂಜನಾನೇ ತಾನೆ? ಹಾಂ, ನೋ ಡೌಟ್ ಪ್ರೀತಮ್, ಯು ಆರ್ ಸ್ಮಾರ್ಟ್. ಇದುವರೆಗೆ ನಾನು 17 ಮಕ್ಕಳನ್ನ ಕಿಡ್ನಾಪ್ ಮಾಡಿದ್ದೀನಿ, ಈ ಡೌನಲ್ಲಿ ಮಾತ್ರ 4. ಎಲ್ಲ ಮಕ್ಕಳೂ ಆರ್ಗನ್ಸ್ಗೋಸ್ಕರನ? ಈಗ ನನ್ನ ಟರ್ನ್. ನಾನೀಗ ಹೇಳೋ ವಿಷಯ ನಿನ್ನ ಹೋಟೆಲಿರೋ ಮಗು ಕೇಳಿದ್ರೆ ಒಳ್ಳೇದಾ? ಅಮ್ಮಂಗಿರೋ ಧೈರ್ಯದಲ್ಲಿ ಒಂದು ಸ್ವಲ್ಪ ಇದ್ರೆ ಸಾಕು, ಕೇಳಿಸ್ಕೊಳ್ಳುತ್ತೆ. ಕಿಡ್ನಾಪ್ ಮಾಡಿರೋ ಮಕ್ಕಳನ್ನೆಲ್ಲ ಏನ್ ಮಾಡ್ದೆ? ಎಲ್ಲ ಚಿಕ್ಕ ಮಕ್ಕಳು ಪ್ರೀತಮ್, ಅವ್ರ ದೇಹ ಮೃದುವಾಗಿರುತ್ತೆ. ಆ ಆರ್ಗನ್ಸ್ನ ತಗೊಂಡ್ಮೇಲೆ ಮತ್ತೆ ಬರೋ ಇಂಜೆಕ್ಷನ್ ಕೊಡ್ದಲೆ ಸ್ವಲ್ಪ ನೋವಾಗೋದಕ್ಕೆ ಬಿಟ್ಟು ಕಿಟಾರನ್ನೇ ಅವ್ರು ಕಿರ್ಚಿಕಡದ ನಕ್ಕರನ್ನ ಆನಂದವಾಗಿ ಕೇಳಿಸ್ಕೊಂತ ಹಾಗೆ ಅವರನ್ನ ಎಳಕೊಂಡು ಬಂದು ತುಂಡು ತುಂಡಾಗಿ ತುಂಡು ತುಂಡಾಗಿ ಕತ್ತರಿಸಿ ಅದನ್ನು ಹಾಗೆ ಆಸಿಡ್ನಲ್ಲಿ ಹಾಕಿ ಒಂದು ವಾರ ಬಿಟ್ಟು ಆ ಮೌಳೆ ಆ ಮಾಂಸ ಎಲ್ಲ ಸೇರಿ ಕರಗಿ ಸೂಪಾಗಿರುತ್ತೆ. ಅದು ನಮಗೆ ತಗೊಂಡು ಲೇಕಲ್ ಚೆಲ್ಬಿಡ್ತೀನಿ. ಕಾನ್ಸ್ಟೇಬಲ್ಸ್ ಪ್ರೀತಮ್, ನೀವು ಎದ್ದೊಳ್ಳಿ, ಇದಕ್ಕೆ ಮೇಲೆ ಇವನತ್ರ ಜಾಸ್ತಿ ಮಾತಾಡಬಾರ್ದು. ಸರ್, ನನಗೆ ಬೇಕಾಗಿರೋ ಆನ್ಸರ್ ಇನ್ನೂ ಸಿಕ್ಕಿಲ್ಲ, ಪ್ಲೀಸ್ ಸರ್, ಗೇಮ್ನ ಕಂಟಿನ್ಯೂ ಮಾಡಕ್ ಬಿಡಿ. ಬೇಡ ಪ್ರೀತಮ್, ಏನೋ ಹೇಳ್ತಿದ್ದಾನೆ ಈ ಗೇಮ್. ನಾವು ಅನ್ಕೊಂಡಿರೋದಕ್ಕಿಂತ ಇವನು ಫಾರ್ ಮೋರ್ ಡೇಂಜರಸ್. ಇಂಟ್ರಾಗೇಷನ್ ಸೆಲ್ಗೆ ಎಳ್ಕೊಂಡು ಹೋಗಿ. ಸರ್, ಅವ್ನು ಮಾತ್ರ ಎಲ್ಲದಕ್ಕೂ ಆನ್ಸರ್ ಕೊಡಕ್ಕಾಗುತ್ತೆ. ಈ ಗೇಮ್ನ ಸ್ಟಾಪ್ ಮಾಡಬೇಡಿ, ಕಾಣೆ ಆಗಿರೋ ಮಕ್ಕಳನ್ನ ಕಂಡುಹಿಡಿಬಹುದು. ಪ್ಲೀಸ್ ಸರ್, ಪ್ಲೀಸ್ ಪ್ಲೀಸ್ ಒಂದು ಚಾನ್ಸ್ ಕೊಡಿ ಇನ್ಸ್ಪೆಕ್ಟರ್. ಇಲ್ಲಿಂದ ತಾನೇ ಗೇಮ್ ಇಂಟ್ರೆಸ್ಟಿಂಗ್ ಆಗ್ತಾ ಹೋಗೋದು. ಎಸ್ ಪಿ ಬರ್ತಾ ಇದಾರೆ, 10 ನಿಮಿಷ ಕೊಡ್ತೀನಿ. ಈ ಡಿಸ್ಟಿಕಲ್ಲಿ ಮಿಸ್ ಆಗಿರೋ 6 ಜನ ಮಕ್ಕಳ ಫೋಟೋ ಇದರಲ್ಲಿ ಇದೆ. ಅಜಯ್ ಅಂಜನ ಬಿಟ್ಟು ಉಳಿದಿರೋ ಇಬ್ರು ಮಕ್ಕಳು ಯಾರು ಅನ್ನೋದು ನನಗೆ ಗೊತ್ತಾಗಬೇಕು, ಆದರೆ 10 ನಿಮಿಷ. ಗುಡ್ ಪ್ರೀತಮ್, ಐ ಲೈಕ್ ಯುವರ್ ಕನ್ವಿಕ್ಷನ್, ಬಟ್ ಟೈಮ್ ತುಂಬ ಕಡಿಮೆ ಇದೆ. ಸೊ ಲೆಟ್ಸ್ ಮೇಕ್ ದಿಸ್ ಗೇಮ್ ಮೋರ್ ಇಂಟ್ರೆಸ್ಟಿಂಗ್. ನಾನು ನಿನಗೆ 10 ವರ ಕೊಡ್ತೀನಿ, ನೀನು 10 ಪ್ರಶ್ನೆ ಕೇಳಬಹುದು. ಸೇಮ್ ರೂಲ್ಸ್, ಲೆಟ್ಸ್ ಕಂಟಿನ್ಯೂ. ಇದರಲ್ಲಿ ಗೇಮ್ನ ಸರಿಯಾಗಿ ವಾಚ್ ಮಾಡಬೇಕು. ಮತ್ತೆ ಈಗ ನನ್ನ ಟರ್ನ್. ನಿನಗೆ ಎಲ್ಲಿಂದ ಇಷ್ಟು ಧೈರ್ಯ ಬರುತ್ತೆ? ಸಮುದ್ರಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡ್ಮೇಲೆ ದಡ ಕಾಣುತ್ತೋ ಇಲ್ವೋ ಅಂತ ಭಯ ಪಡಬಾರ್ದು. ಇವರಲ್ಲಿ ಯಾರನ್ನ ಕಿಡ್ನಾಪ್ ಮಾಡಿದ್ಯಾ?
ಹೀಗೆ ಎಲ್ಲದನ್ನು ಒಟ್ಟಾಗಿ ಪ್ರಶ್ನೆ ಕೇಳಬಾರ್ದು ಪ್ರೀತಮ್. ಇದರಲ್ಲಿರೋ ಒಂದೊಂದು ಫೋಟೋನು ಒಂದೊಂದು ಪ್ರಶ್ನೆ. ಹೀಗೆ ಬೇಡದೇ ಇರೋ ಪ್ರಶ್ನೆನೆಲ್ಲ ಕೇಳಿ ಕೊಟ್ಟ ವರನ ವೇಸ್ಟ್ ಮಾಡಬೇಡ. ನಿನಗೆ ಮುಂದಕ್ಕೆ ಬೇಕಾಗತ್ತೆ. ನಿನ್ನ ಧೈರ್ಯಕ್ಕೆ ಎಷ್ಟು ಬೆಲೆ ಕೊಡ್ತೀಯ? ಏನಾದರೂ ಆಗಲಿ. ಎಸ್, ಆರ್ ಯು ಶೋರ್? ಏನಾದ್ರೂ ನನ್ನ ಫ್ಯಾಮಿಲಿ ಬಿಟ್ಟು. ಎಸ್, ಫ್ಯಾಮಿಲಿಲಿ ಸ್ಪೆಸಿಫಿಕ್ ಆಗಿ ಯಾರು? ನನ್ನ ಮಗು. ನಾ ಯಾರು ತುಂಬಾ ಇಷ್ಟ? ಅಜಯ, ನಿನ್ನ ಹೊಟ್ಟೆಲಿರೋ ಮಗುನ? ಇಬ್ರು ನನ್ನ ರಕ್ತಾನೆ. ಎಸ್, ಎರಡು ನಿನ್ನ ರಕ್ತಾನೆ. ಆದರೆ ಒಂದು ರಘುದು, ಇನ್ನೊಂದು ಗೌತಮ್ದು. ಕರೆಕ್ಟಾಗಿ ಹೇಳು, ಯಾವ ಮಗು ನಿಂಗೆ ತುಂಬ ಇಷ್ಟ? ಅಜಯ್. ಹಾಗಾದ್ರೆ ನಿನ್ನ ಹೊಟ್ಟೆಲಿರೋ ಮಗು ಸತ್ರು ಪರವಾಗಿಲ್ವಾ? ಚೆನ್ನಾಗಿ ನೋಡಿ ಹೇಳಿ. ಐ ಸೆಡ್ ನೋ. ಉತ್ತರ ಹೇಳು. ನೀನೇ ಕಿಡ್ನಾಪರ್, ನಿನ್ ಸುಳ್ಳು ಹೇಳ್ತೀಯಾ? ಗಾಡ್ ಡ್ಯಾಮ್ ಇಟ್, ಸಿಟ್ ಡೌನ್. ರೈಟ್, ಗೇಮ್ ಇನ್ನು ಮುಗ್ದಿಲ್ಲ. ಆನ್ಸರ್ ಮೈ ಕ್ವಶನ್, ನಿನ್ನ ಮಗು ಸತ್ರು ಪರವಾಗಿಲ್ವಾ? ನಾನ್ ಜೀವಂತವಾಗಿರೋವರೆಗೂ ನನ್ನ ಮಕ್ಳಿಗೆ ಏನೂ ಆಗಕ್ ಬಿಡೋದಿಲ್ಲ. ಬ್ಯೂಟಿಫುಲ್. ನೀನ್ ತಾನೇ ಅಜಯ್ ಕಿಡ್ನಾಪರ್, ಅವನಿಗೆ ಏನ್ ಮಾಡ್ದೆ? ಅಜಯ್ ನನಗೆ ಸಿಕ್ಕಿದ್ರೆ ಅವನ ಆರ್ಗನ್ಸ್ ತಗೊಳ್ಳದೆ ನಾನು ಬಿಡ್ತಿರ್ಲಿಲ್ಲ. ನಾನು ಮೊದಲು ಕೇಳಿದ ಪ್ರಶ್ನೆಗೆ ಈಗ ಉತ್ತರ ಕೊಡು. ನಾನು ಯಾಕೆ ನಿನ್ನ ಜೊತೆ ಮಾತಾಡಬೇಕು ಅಂತ ಕೇಳಿದೆ? ನೀನ್ ಮಾಡಿಲ್ಲ ಅಂದ್ರೆ ಆರ್ ಐ ಪಿ ಅಂತ ಫ್ಲವರ್ ಬುಕ್ ಇಟ್ಟಿದ್ದು, ಕೊಡೆ ಹಿಡ್ಕೊಂಡು ಲೇಖ ಹತ್ರ ಬಂದಿದ್ದು, ಅದು ಅದೆಲ್ಲ ನೀನೇ ಮಾಡಿದ್ದು. ಅಷ್ಟು ಡೀಟೇಲ್ಡ್ ಆಗಿ ಸ್ಟಡಿ ಮಾಡಿದ್ಯ ಪ್ರೀತಮ್, ನೀನೇ ಕಂಡು ಹಿಡಿ. ಲೇಖಲ್ಲಿ ನಿನ್ನ ನೋಡಿ ಕೊಲ್ಲದೆ ವಿಟ್ನೆಸ್ನ ಹೆಂಗೆ ಬಿಟ್ಟು ಬರ್ತೀನಿ? ಥಿಂಕ್, ಥಿಂಕ್, ಥಿಂಕ್. ಅಜಯ್ ಕಿಡ್ನಾಪರ್ ಸಿಗಬಾರ್ದು ಅಂತ ಕೇಸ್ ಅವನ ಮೇಲೆ ಡೈವರ್ಟ್ ಮಾಡಿ ನೀನ್ ತಪ್ಪಿಸ್ಕೊಂಡಿದ್ಯಾ? ಮತ್ ಯಾಕೆ ಈ ಗೇಮ್? ನಾನು ನಿನ್ನ ಹತ್ರ ಹೇಳದ್ನಲ್ಲ ಪ್ರೀತಮ್, ನಿನ್ನ ಧೈರ್ಯ ನಂಗೆ ತುಂಬಾ ಇಷ್ಟ. ಐ ಕೇರ್ ಫಾರ್ ಯು. ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡು. ನಾನು ಯಾಕೆ ನಿನ್ನ ಹತ್ರ ಮಾತಾಡಬೇಕು ಅಂತ ಹೇಳಿದೆ ಗೊತ್ತಾ? ನನ್ನ ಮಗುನೇ ನನ್ನ ವೀಕ್ನೆಸ್ ಅಂತ ಗೊತ್ತಾಗಿದೆ. ನೀನ್ ಯಾಕೆ ತಿಳ್ಕೋಬೇಕು? ಬ್ರಷ್ ಇಲ್ಲದೆ ಚಿತ್ರ ಬರೆಯಕ್ಕೆ ಆಗಲ್ಲ ಪ್ರೀತಮ್. ಎಲ್ಲಿ ಹುಡುಕ್ಬೇಕೋ ಅಲ್ಲೇ ಹುಡುಕ್ಬೇಕು. ನೋಡ ದೃಷ್ಟಿ ಬದಲಾಯಿಸಿದ್ರೆ ಎಲ್ಲ ಕ್ಲಿಯರ್ ಆಗಿ ತಿಳಿಯುತ್ತೆ. ನಾ ಕಿಡ್ನಾಪರ್ ಅಲ್ಲ. ಸೊ ಕಿಡ್ನಾಪರ್ನ ಟಾರ್ಗೆಟ್ ಅಜಯ, ನೀನ, ನಿನ್ನ ವೀಕ್ನೆಸ್. ಥಿಂಕ್. ಮೂರೂ ಇಂಟರ್ ಕನೆಕ್ಟೆಡ್, ಎಲ್ಲದೂ ಒಂದೇ. ಫ್ಯಾಂಟಾಸ್ಟಿಕ್, ಫ್ಯಾಂಟಾಸ್ಟಿಕ್ ಪ್ರೀತಮ್. ಈಗ ಮುಂದಿನ ಪ್ರಶ್ನೆಗೆ ಗಮನ ಇಟ್ಟು ಉತ್ತರ ಕೊಡು. ಅಜಯ್ನ ಯಾರು ಕಿಡ್ನಾಪ್ ಮಾಡಿದ್ರು? ನಿನಗೆ ಗೊತ್ತಾ? ನಿನ್ನ ಹತ್ತು ಪ್ರಶ್ನೆಯೂ ಮುಗಿದಿದೆ. ನೌ ಆನ್ಸರ್ ಮೈ ಕ್ವೆಶ್ಚನ್. ನಿನಗೆ ಗೊತ್ತು ಯಾರು ಅಜಯ್ ಕಿಡ್ನಾಪ್ ಮಾಡಿದ್ ಯಾರು? ಪ್ಲೀಸ್ ಪ್ಲೀಸ್ ಡೈವರ್ಟ್ ಆಗಬೇಡ ಪ್ರೀತಾ. ನೌ ಆನ್ಸರ್ ಮೈ ಕ್ವೆಶ್ಚನ್, ಅಜಯ್ನ ಯಾರು ಕಿಡ್ನಾಪ್ ಮಾಡಿದ್ದು? ಯೋಚನೆ ಮಾಡು, ಕಮ್ ಆನ್ ಯೋಚನೆ ಮಾಡು. ಅಜಯ್ನ ಯಾರು ಕಿಡ್ನಾಪ್ ಮಾಡಿದ್ದು? ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಗೇಮ್ ಓವರ್. ನೀನ್ ಹೋಗ್ಬೋದು. ನೋ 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 ಪ್ಲೀಸ್, ನಿನಗೆ ಗೊತ್ತು. ಪ್ಲೀಸ್ ಪ್ರೀತಮ್, ಪ್ರೀತಮ್ ಬನ್ನಿ, ನೀವು ಮಾಡಿದ್ದು ಬಿಡಿ ಅವನ. ಹೇಳು ಪ್ಲೀಸ್, ಹೇಳು ಪ್ರೀತಮ್. ಅಜಯ್ನ ಯಾರು ಕಿಡ್ನಾಪ್ ಮಾಡಿದ್ದು? ನಿಜ ಇವ್ರನ್ನ ಹೊರಗಡೆ ಕರ್ಕೊಂಡು ಹೋಗಿ ಪ್ಲೀಸ್. ಯೋ, ಅವ್ನು ಹೇಳ್ಕೊಂಬಿಟ್ರಯ್ಯ. ಪ್ರೀತಮ್, ಯು ಪ್ಲೇಡ್ ವೆಲ್. ನಿನ್ನಂತವರು ಕಾರ್ಡ್ಸ್ ಅಲ್ಲಿರೋ ಜೋಕರ್ ತರ ಇದ್ರೂ ಇಲ್ಲ ಅಂದ್ರೂ ಗೇಮ್ ಮುಗಿಯುತ್ತೆ. ನೀನ್ ಬದುಕೋಕೆ ಯೋಗ್ಯತೆ ಇಲ್ದವನು. ರಿಯಲಿ? ಅಜಯ್ ನನ್ನ ಬೇಟೆ ಆಗಿರ್ಲಿಲ್ಲ, ಆದರೆ ಇನ್ಯಾರ್ದೋ ಬೇಟೆ, ಅದು ಮರಿಬೇಡ. ಗುಡ್ ಲಕ್.
ಅಜಯ್ ನೋಡ ದೃಷ್ಟಿ ಬದಲಾಯಿಸಿದ್ರೆ ಎಲ್ಲ ಕ್ಲಿಯರ್ ಆಗಿ ತಿಳಿಯುತ್ತೆ. ಬಂದಿರೋದು ಲೆಫ್ಟ್ ಹ್ಯಾಂಡರು ಅಜಯ್ನ. ಯಾರು ಕಿಡ್ನಾಪ್ ಮಾಡಿದ್ರು? ಏನೇ ಇಷ್ಟ ಆಶ್ಚರ್ಯವಾಗಿ ನೋಡ್ತಾ ಇದ್ಯಾ? ಇದೆಲ್ಲ ಮಾಡಿರೋದು ಒಂದು ಹೆಣ್ಣು ಅಂತಾನ ಇಲ್ಲ ನಾನು ಅಂತಾನ? ಒಬ್ಬ ಮನುಷ್ಯ ಕೊಡೆ ಇಟ್ಕೊಂಡು ನಿಂತಿದ್ದಾನೆ ಅಂದ್ರೆ ಅವನು ಗಂಡಸೆ ಆಗಿರ್ತಾನ? ಅಜಯಲ್ಲಿ ಗ್ಲೌಸ್ ಹಾಕೊಂಡಿರೋ ಲೆಫ್ಟ್ ಹ್ಯಾಂಡ್ ಇಂದ ಕಂಡು ಹಿಡಿದ್ಯಾ ಇಲ್ಲ ಮಗನ್ ಡ್ರಾಯಿಂಗ್ ಇಂದನ? ಅಜಯ್ ಇಲ್ಲಿದ್ದಾನ? ಅಜಯ್, ಅಜಯ್!
ಅಜಯ್ ಎಲ್ಲಿ? ನನ್ನನ್ನು ಕೇಳಿದ್ರೆ ಇವಾಗ ಅವನನ್ನು ಹುಡುಕಿದ್ರೆ ಏನು ಪ್ರಯೋಜನ? ನೀನು ಅಜಯ್ ನೀನು ಮಾಡಿಲ್ಲ ಅಲ್ವಾ? ನೀನು ಏನು ಹೇಳಿದ್ರು ನಾನು ಕೇಳ್ತೀನಿ, ಆದರೆ ಪ್ಲೀಸ್ ಅಜಯ್ನ ಬಿಟ್ಬಿಡು. ಇದನ್ನ ಕುಡಿದ್ರೆ ಅವನು ಎಲ್ಲಿದ್ದಾನೆ ಅಂತ ಹೇಳ್ತೀನಿ ಅಂದ್ರೆ ಸೊ ನಾನು ಏನೇ ಹೇಳಿದ್ರು ನೀನು ಮಾಡ್ತೀಯ. ಏನ್ ಪ್ರೀತಿ ಅಜಯ್ ಮೇಲೆ! ಆದ್ರೆ ನನ್ನ ಪ್ರೀತಿ ಕನ್ನಡಿ ತರ ಚೂರ್ ಚೂರ್ ಆಗೋಯ್ತು. ಅದನ್ನೆಲ್ಲ ಒಟ್ಟಿಗೆ ಜೋಡ್ಸೋಣ ಅಂತ ಪ್ರಯತ್ನ ಪಟ್ರೆ ಒಡ್ದು ಹೋಗಿರೋ ಒಂದೊಂದು ಚೂರಲ್ಲೂ ನೀನು ಮಾತ್ರ ಕಾಣಿಸ್ತೀಯ. ಟೀಚರ್, ಪ್ರೀತಮ್ ಕ್ಯೂಟಾಗಿ ಮಾಡ್ತಾಳೆ, ಅವಳಗ್ ಹಾಕದ್ ಬಿಟ್ಬಿಟ್ಟು ಭಾವನಾ ಭೋಗ ಹಾಕಿದಿರಲ್ಲ. ತಗೊಳ್ಳಿ, ಪ್ರೀತಮ್ ರೆಡಿ ಮಾಡಿ ಬೇಗ. ಸೊ ಫಾರ್ ದ ಫ್ಯಾನಿ ಆಲ್ ದ ಸ್ಕೂಲ್ ಗರ್ಲ್ಸ್ ಆಲ್ಸೋ ಮ್ಯಾನಿ ದ ಗ್ರಾಸ್ ಇಸ್ ಗ್ರೀನ್. ಚಿಕ್ಕ ವಯಸ್ಸಿಂದ ನೀನು ಬೆಳಕಲ್ಲೇ ಇದ್ದೆ, ನಾನು ಮಾತ್ರ ಕತ್ಲಲ್ಲೇ ಇದ್ದೆ. ಪ್ರಪಂಚದಲ್ಲಿ ತುಂಬಾ ಕ್ರೂರವಾದ ಶಿಕ್ಷೆ ಯಾವ್ದು ಗೊತ್ತಾ? ನಮ್ ಜೀವನನ ಬಿಟ್ಟು ಬೇರೆಯವ್ರ ತರ ಬದುಕು ಅಂತ ಹೇಳ್ತಾರಲ್ಲ ಅದೇ. ಅಪ್ಪ, ನಾನು ಮತ್ತೆ ಫಸ್ಟ್ ಬಂದೆ 200 ಮೀಟರ್ ರನ್ನಿಂಗ್ ರೇಸ್ ಅಲ್ಲಿ. ಎಷ್ಟು ನಿನ್ ರ್ಯಾಂಕ್? ಪ್ರೀತಮ್ ಸ್ಕೂಲ್ ಫಸ್ಟ್. ಈ ತರ ಕಪ್ ತಗೊಂಬಂದ್ ಏನ್ ಮಾಡ್ಬೇಕು ಅಂತಿದ್ಯಾ? ಅವಳ ತರ ಓದು. ಅವಳ ಜೊತೆನೆ ಸುತ್ತಾಳೆ, ಅವಳ ಬುದ್ಧಿ ಕಲಿಯಕ್ಕೆ ಏನ್ ದಾಡಿ ಇವಳಿಗೆ. ಜೀವನದಲ್ಲಿ ಏನ್ ಬೇಕಾದ್ರೂ ನಿನ್ ತರ ಮಾಡು ಅಂತ ಹೇಳ್ಬೋದು, ಆದ್ರೆ ಪ್ರೀತಿ ನನ್ ಚಾಯ್ಸ್ ಅಲ್ವಾ? ಆದ್ರೆ ನಾನ್ ಲವ್ ಮಾಡಿದ ಹುಡುಗನ್ ಚಾಯ್ಸ್ ಕೂಡ ನೀನೇ ಆಗಿದ್ದೆ. ನಿನ್ ತರನೇ ಇರ್ಬೇಕು ಅಂತ ಹೇಳಿ ಹೇಳಿ ನನ್ನನ್ನ ಚುಚ್ಚಿ ಚುಚ್ಚಿ ಸಾಯಿಸ್ತಾ ಇದ್ದ. ಪ್ರೀತಮ್ಗೆ ಒಂದ್ ಹುಡುಗನ್ ನೋಡಿದ್ದೀನಿ. ನಮ್ಮ ಮನೇಲೂ ಮದ್ವೆ ವಯಸ್ಸಿಗೆ ಬಂದಿರೋ ಹುಡುಗಿ ಇದ್ದಾಳೆ. ಅವಳ ಅಪ್ಪ ಅಮ್ಮ ಇಲ್ಲದ ಹೆಣ್ಣು, ನಾವೇ ತಾನೇ ಮದ್ವೆ ಮಾಡ್ಬೇಕು. ನಾನ್ ನಿಂತಿರೋ ಜಾಗದಲ್ಲೇ ನೀನು ಫಿನಿಶ್ ಲೈನ್ ಎಳೆದು ಬಿಟ್ರೆ ನಿನ್ ಜೊತೆ ರೇಸ್ ನ ಹೇಗೆ ಶುರು ಮಾಡ್ಲಿ? ಒಬ್ರ ಜೀವನದಲ್ಲಿ ಮತ್ತೊಬ್ರ ಜೀವನನ ಕಂಪ್ಯಾರಿಸನ್ ಮಾಡೋದು ಕೂಡ ಒಂದು ವೈಲೆನ್ಸ್. ನನ್ನ ಲೈಫ್ ಅಲ್ಲಿ ನಾನು ಎಲ್ ಹೋದ್ರೇನು ಕೂಡ ಎಲ್ಲಾರು ನೀನು ನನ್ನತನನ ಹಾಳು ಮಾಡ್ದೆ, ಆದ್ರೆ ನಾನು ನನ್ನ ಹೊಸತನನ ಕಂಡು ಹಿಡ್ಕೊಂಡೆ. ನಿನ್ನ ಹಾಗೆ ಆದ್ರೆ ನಿನ್ನ ಸುತ್ತ ನಡೆಯೋದನ್ನ ನೀನ್ ನೋಡ್ಬೇಕು, ಆಗ ನನ್ನ ಕಷ್ಟ ಏನು ಅಂತ ನಿನಗೆ ಗೊತ್ತಾಗುತ್ತೆ. ಸಾವಿನ ಮನೆಯಲ್ಲಿ 5 ನಿಮಿಷ ನಿನ್ನ ಮಗ ಕಾಣದೇ ಇರುವಾಗ ನಿನಗಾಗಿದ್ದ ಸಂಕಟನ ನೋಡಿ ಆವಾಗಲೇ ಡಿಸೈಡ್ ಮಾಡಿದೆ ಕಿಡ್ನ್ಯಾಪ್ ಮಾಡಬೇಕು ಅಂತ. ಸತ್ಯವಾಗ್ಲೂ ಹೇಳ್ತಿದ್ದೀನಿ, ಅವನನ್ನ ಒಂದೇ ಒಂದು ದಿನ ನಿನ್ನಿಂದ ದೂರ ಮಾಡಿ ಬಿಟ್ಬಿಡ್ಬೇಕು ಅಂದ್ಕೊಂಡೆ. ಆದ್ರೆ ಆ ದಿನ ಪೂರ್ತಿ ನೀನು ಪಟ್ಟ ಕಷ್ಟ ನನಗೆ ಸಂತೋಷ ಕೊಡ್ತು. ಅದು ಇನ್ನೂ ಒಂದು ದಿನ ಆಯ್ತು, ನಿನಗಿನ್ನೂ ಸಂಕಟ ಆಯ್ತು. ಅದು ಒಂದು ವಾರ ಆಯ್ತು, ನಿನಗಿನ್ನೂ ದುಃಖ ಆಯ್ತು. ಅದನ್ನ ನಾನು ನೋಡಿ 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 6 ವರ್ಷ ಆಯ್ತು. ನನ್ನ 20 ವರ್ಷದ ಕೋಪ ಎಲ್ಲ ಸರಿಯಾಗೇ ಹೋಗ್ತಾ ಇತ್ತು, ಅಷ್ಟರಲ್ಲಿ ಆ ಡಾಕ್ಟರ್ ನನ್ನ ಸ್ಟೈಲನ್ನೇ ಕಾಪಿ ಮಾಡಿ ಹಾಳು ಮಾಡ್ಬಿಟ್ಟ. ಅದಕ್ಕೆ ಸ್ವಲ್ಪ ಹೆದರಿದೆ. ಆ ಕದಿರ್ ನನ್ನ ಹಿಂಬಾಲಿಸ್ಕೊಂಡು ಕಾಡೊಳಗಡೆನೆ ಬಂದ್ಬಿಟ್ಟ. ಭಾವನಾ, ಕದಿರ್, ಅಜಯ್, ಚುಚ್ಚೋ, ಅಜಯ್, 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 ಅವನು ನನ್ನ ಮುಖ ನೋಡಿ ತಪ್ಪಿಸ್ಕೊಂಡಿದ್ದಕ್ಕಿಂತನು ನಿನ್ನ ಮುಂದೆನೆ ಬಂದು ನಿಂತ್ಕೊಂಡಿದ್ದು ನನಗೆ ಸಹಿಸ್ಕೊಳಕ್ಕಾಗ್ಲಿಲ್ಲ. ಅವನು ನಿನ್ನ ಜೊತೆ ಇರಬಾರ್ದು, ಅದಕ್ಕೆ ಅಜಯ್ನ ಮತ್ತೆ ಕಿಡ್ನಾಪ್ ಮಾಡಿದೆ. ಏನೇ ಕಷ್ಟ ಇದ್ರು ಅದು ನನಗೆ ಕೊಡು, ನನ್ನ ಮಗುಗಲ್ಲ, ಅವನಿನ್ನ ಚಿಕ್ಕನು. ಈಗ ಯಾವ ಮಗುಗೆ ಸಂಕಟ ಪಡ್ತಾ ಇದೀಯಾ? ಬದುಕೇ ಇರತ್ತೆ. ಅಜಯ್ ಎಲ್ಲಿ?
ಅವನಿಗೂ ಅದನ್ನೇ ಕುಡಿಯೋದಕ್ಕೆ ಕೊಟ್ಟೆ, ಸತ್ತೋಗಿರ್ಬೋದು. ಇಲ್ಲ, ಅದೇ ಒಂದು ಗಂಟೆ ಸಮಯ. ನಾನ್ ನಿನ್ ಮಕ್ಕಳನ್ನ ಸಾಯಿಸಲ್ಲ ಪ್ರೀತಮ್, ಈಗ ನೀನ್ ತಗೋಬೇಕಾಗಿರೋ ಚಾಯ್ಸ್. ನನ್ನ ಜೀವನನೇ ಹಾಳ್ ಮಾಡಿದ ಆ ಕಂಪ್ಯಾರಿಸನ್ನ ಈಗ ನಾನ್ ನಿನಗೆ ಕೊಡ್ತೇನೆ. ಇಬ್ರಲ್ಲಿ ಯಾರು ಬೇಕು ಅಂತ ಕಂಪೇರ್ ಮಾಡಿ ನೀನೇ ನಿರ್ಧಾರ ತಗೋ. ಗೊತ್ತಿದ್ದು ನಿನ್ನ ಎರಡು ಮಕ್ಕಳಲ್ಲಿ ಒಂದು ಮಗುನ ಕೊಲ್ತಿದ್ಯಾ. ಈ ಘಟನೆನ ನೀನು ನೆನೆಸ್ಕೊಂಡಾಗೆಲ್ಲ ಭಾವನಾ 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 ನಿನ್ನ ಜೀವನದಲ್ಲಿ ನಾನು ಮಾತ್ರ ನೆನಪಲ್ಲಿ ಉಳಿದಿರ್ತೇನೆ. ಅಜಯ್, ಅಜಯ್, ಆ ಕದಿರ್ ನನ್ನ ಹಿಂಬಾಲಿಸ್ಕೊಂಡು ಕಾಡೊಳಗಡೆನೆ ಬಂದ್ಬಿಟ್ಟ. ಸೈರಸ್,
ಅಜು ಅಜು ಅಜ್ಜು ಅಜ್ಜು ಅಮ್ಮಂಗೆ ಆಗ್ತಿಲ್ಲ ಕಣೋ. Ajay! Ajay!